ತುಲನಿಕ ಅಧ್ಯಯನ ಕನ್ನಡ ನಾಮ ವಿಜ್ಞಾನ ಕ್ಷೇತ್ರದಲ್ಲಿಯೇ ಮೊದಲ ತುಲನಾತ್ಮಕ ಸಂಶೋಧನಾ ಕೃತಿ ಎಂದು ವಾಚನರಾಗಿದೆ. ಪ್ರಸ್ತುತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗಂಗಾವತಿಯಲ್ಲಿ ಕನ್ನಡ ಸ್ನಾತಕೋತ್ತರ ಅಧ್ಯಯನ ವಿಭಾಗದ ಸಂಯೋಜಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಇಂದು ಭಾಷಾಂತರ ಮತ್ತು ಹೊಸ ತಲೆಮಾರು ಎಂಬ ವಿಷಯವನ್ನ ಕುರಿತು ಮಾತನಾಡಿದ್ದಾರೆ. ಸರ್, ನಿಮಗೆ ತುಂಬು ಹೃದಯದ ಸ್ವಾಗತ. ಇನ್ನು ವೇದಿಕೆ ನಿಮ್ಮದು, ನೀವು ಮಾತನ್ನ ಆರಂಭಿಸಬೇಕು ಅಂತ ಹೇಳಿ ದಯವಿಟ್ಟು ಕೇಳ್ಕೊಳ್ತಾ ಇದ್ದೀನಿ. ಥ್ಯಾಂಕ್ ಯು ಸರ್. ನಮಸ್ಕಾರ ಎಲ್ಲರಿಗೆ. ಇವತ್ತು ಕ್ರಿಸ್ತು ಜಯಂತಿ ಕಾಲೇಜಿನ ಕನ್ನಡ ವಿಭಾಗದ ವತಿಯಿಂದ ಭಾಷಾಂತರ ಪ್ರಕ್ರಿಯೆ ಅಂದು ಇಂದು ಕುರಿತಾದಂತ ಈ ವಿಶೇಷ FDP ಕಾರ್ಯಕ್ರಮದಲ್ಲಿ ಇಲ್ಲಿ ಸೇರಿರುವ ಎಲ್ಲ ಹಿರಿಯರೇ ಮತ್ತು ಗೆಳೆಯರೇ, ಇವತ್ತು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ತಾ ಇರುವ ವಿಷಯ ಭಾಷಾಂತರ ಮತ್ತು ಯುವ ತಲೆಮಾರು ಕುರಿತು. ಈಗಾಗಲೇ ಕನ್ನಡದಲ್ಲಿ ಸಾಕಷ್ಟು ಅನುವಾದದ ಕುರಿತು ಚರ್ಚೆಗಳು ಬಂದಿದ್ರು ಕೂಡ ಈಗ 4 ದಿನಗಳ ಕಾಲ ಬೇರೆ ಬೇರೆ ವಿದ್ವಾಂಸರು ನಿಮ್ಮೊಟ್ಟಿಗೆ ಬೇರೆ ಬೇರೆ ಸಂಗತಿಗಳನ್ನು ಹಂಚಿಕೊಂಡಿದ್ದಾರೆ. ಆದರೂ ನಾನು ಯುವ ತಲೆಮಾರು ಹಿರಿಯ ಏನಲ್ಲ, ಆದರೂ ಭಾಷಾಂತರ ಮತ್ತು ಯುವ ತಲೆಮಾರು ನಮ್ಮ ಮೇಲಿರುವ ಹೊಣೆಗಾರಿಕೆ, ನಮ್ಮ ಮೇಲಿರುವಂತ ಜವಾಬ್ದಾರಿಗಳೇನು? ಆಕ್ಚುಲಿ ಭಾರತದಲ್ಲಿ ಭಾಷಾಂತರ ಪ್ರಕ್ರಿಯೆ ಅಥವಾ ಅನುವಾದ ಟ್ರಾನ್ಸ್ಲೇಷನ್ ಅಂತ ಏನ್ ಕರಿತೀವಿ, ಅದು ಯಾವ ನೆಲೆಯಲ್ಲಿದೆ? ಹೆಚ್ಚು ನಮ್ಮ ಯುವ ತಲೆಮಾರು ಅದನ್ನ ತೊಡಗಿಸ್ಕೊಳ್ತಾ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಕುರಿತಾದ ಕೆಲವು ಸಂಗತಿಗಳನ್ನ ಮಾತ್ರ ನಾನು ನಿಮ್ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿರುವ ಅನೇಕ ಜನ ಹಿರಿಯರು ಮತ್ತು ಬಹುಭಾಷಿಕರು ಕೂಡ ಇರಬಹುದು. ನಾನು ಹೇಳೋದೇ ಅಂತಿಮ ಅಂತಲ್ಲ, ಕೆಲವು ಸಂಗತಿಗಳನ್ನು ಮಾತ್ರ ನಾನು ಟಿಪ್ಪಣಿ ಮಾಡ್ಕೊಂಡಿರೋ ಕಾರಣಕ್ಕಾಗಿ ನಿಮ್ ಜೊತೆಗೆ ಹಂಚಿಕೊಳ್ಳಿದ್ದೇನೆ. ಗೆಳೆಯರೇ, ನಿಮ್ಗೆಲ್ಲ ಗೊತ್ತಿದೆ, ಸಮಕಾಲೀನ ಸಾಂಸ್ಕೃತಿಕ ಜಗತ್ತಿನಲ್ಲಿ ಅಥವಾ ಸಮಕಾಲೀನ ಭಾರತೀಯ ಜಗತ್ತಿನಲ್ಲಿ ಅನುವಾದ ಎಷ್ಟು ಮಹತ್ವ ಪಡಿತಾ ಇದೆ ಅಂತಂದ್ರೆ ಇನ್ನಿಲ್ಲದಷ್ಟು ಅದಕ್ಕೆ ಬೇಡಿಕೆ ಇದೆ. ಆದರೆ ಅನುವಾದಕರ ಕೊರತೆ ತುಂಬಾ ಇದೆ ಈಗ. ಅದರಲ್ಲೂ ವಿಶೇಷವಾಗಿ ಇಂಗ್ಲಿಷ್ನಿಂದ ಅನುವಾದ ಮಾಡೋರು ಭಾರತೀಯ ಭಾಷೆಗಳಲ್ಲಿ ತುಂಬಾ ಜನ ಇದ್ದಾರೆ. ಕಥೆ ಅಥವಾ ಕಾದಂಬರಿನೋ ಅಥವಾ ಸೃಜನಶೀಲ ಯಾವುದೇ ಪ್ರಕಾರಗಳನ್ನು ಕನ್ನಡಕ್ಕೆ ನಿಟ್ಟುನಿಟ್ಟಾಗಿ ತರೋರು ಇಂಗ್ಲಿಷ್ನಿಂದ ತುಂಬಾ ಜನ ಇದ್ದಾರೆ. ಆದರೆ ಸಮಸ್ಯೆ ಇರುವುದು ಭಾರತೀಯ ಭಾಷೆಗಳ ಒಳಗಡೆಯಿಂದ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳಿಂದ ಕನ್ನಡಕ್ಕೆ, ಕನ್ನಡದಿಂದ ಬೇರೆ ಬೇರೆ ಪ್ರಾದೇಶಿಕ ಭಾಷೆಗಳಿಗೆ ಭಾರತದಲ್ಲಿ ತೆಗೆದುಕೊಂಡು ಹೋಗೋದು ತುಂಬಾ ದುರ್ಲಭ ಆಗಿದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಕೆಲವು ಮಾತುಗಳನ್ನ ನಾನು ನಿಮ್ಮ ಜೊತೆ ಹಂಚಿಕೊಳ್ಳಬಹುದು. ಇಲ್ಲಿ ಯುವ ತಲೆಮಾರು ಅನ್ನೋದು ಸುಮ್ಮನೆ ಸಾಂಕೇತಿಕ ಅಷ್ಟೇ ಅಂತ ನನಗೆ ಅನಿಸ್ತದೆ. ಅನುವಾದ ಮಾಡುವ ಎಲ್ಲ ಕಾಲಘಟ್ಟದಲ್ಲಿ ಒಂದು ಮನಸ್ಸು ಅನ್ನುವಂಥದ್ದು ಒಂದು ಯುವ ಚೈತನ್ಯವಾಗಿ ಕೆಲಸ ಮಾಡ್ತಾ ಇರುತ್ತೆ. ಆ ನೆಲೆಯಲ್ಲಿ ನಾವು ಅದನ್ನು ಪರಿಭಾವಿಸಬಹುದು ಅಂತ ನಾನು ಅನ್ಕೊಳ್ತೇನೆ. ಅನುವಾದ ಜಗತ್ತಿನ ಬಹಳ ದೊಡ್ಡ ಮುಖ್ಯವಾದ ಸಂಗತಿ ಈ ಕಾಲಘಟ್ಟದಲ್ಲಿ. ಕ್ರಿಯೆಗೆ ಪ್ರತಿಕ್ರಿಯೆ, ಅನುವಾದ, ಭಾವ ಮತ್ತು ಎರಡು ಒಟ್ಟಿಗೆ ಸಮ್ಮಿಳಿತಗೊಂಡ್ರೆ ಅದು ಖಂಡಿತವಾಗಿ ಅನುಭವ ನಮಗೆ ಅನುಭವಕ್ಕೆ ಬರುತ್ತೆ. ಭಾಷಾಂತರದ ಮುಖೇನವೇ ಇಡೀ ಜಗತ್ತು ಮೆಡಿತಿದೆ ಅಂತ ನಾನಾದರೂ ಭಾವಿಸ್ತೇನೆ. ಬಹಳ ಭಾಷಿಕ ಪ್ರಕ್ರಿಯೆಯಲ್ಲಿ ಒಂದು ದೇಹ ಮೀಮಾಂಸೆ ಇರ್ತದೆ, ಒಂದು ಭಾಷೆ ಮೀಮಾಂಸೆ ಇರ್ತದೆ. ದೇಹ ಮತ್ತು ಭಾವ ಮೀಮಾಂಸೆಯ ಒಳಗಡೆ ನಡೆಯುವ ಸಂಗತಿಗಳನ್ನು ಅಭಿವ್ಯಕ್ತಿ ರೂಪಾಂತರ ಮಾಡುವುದು ಕೂಡ ಒಂದು ಬಗೆಯ ಅನುವಾದ ಅಥವಾ ಭಾಷಾಂತರ ಅಂತ ನಾನು ಭಾವಿಸ್ತೇನೆ. ಇದಕ್ಕೆ ನಿರ್ದಿಷ್ಟವಾಗಿ ನಾವು ಯಾವುದೋ ಟೆಕ್ಸ್ಟ್ ಬುಕ್ ಅಲ್ಲಿ ಇರೋ ತರ ವ್ಯಾಖ್ಯಾನ ಕೊಡ್ಬೇಕಾದ ಅಗತ್ಯ ಇಲ್ಲ. ನಮ್ಮ ಸಿಲೆಬಸ್ ಅಥವಾ ಸಿದ್ಧಾಂತದ ಚರ್ಚೆಗಳ ಸಂದರ್ಭದಲ್ಲಿ ನಾವೊಂದಿಷ್ಟು ವ್ಯಾಖ್ಯಾನಗಳು, ಅವ್ರು ಹೇಗೆ ಹೇಳಿದ್ರು, ಇವ್ರು ಹೇಗೆ ಹೇಳಿದ್ರು, ಒಂದು ಥಿಯರಿಯನ್ನ ಕಟ್ಕೊಳ್ತೀವಿ ಹೊರತು ಅದೇ ಅಂತಿಮವಾದ ಭಾಷಾಂತರವೋ ಅಥವಾ ಅನುವಾದವೋ, ಅದರ ವ್ಯಾಖ್ಯಾನವೋ, ಅದರ ಸಿದ್ಧಾಂತಗಳು ಮತ್ತೊಂದು ಆಗ್ಬೇಕಾದ ಅಗತ್ಯ ಇಲ್ಲ ಅಂತ ನನಗೆ ಅನಿಸಿದೆ. ಬೀಯಿಂಗ್ ಎ ಟ್ರಾನ್ಸ್ಲೇಟರ್ ಆಗಿ ನಾನು ನನ್ನ ಕೆಲವು ಅನುಭವಗಳನ್ನ ಅಥವಾ ನನ್ನ ತಲೆಮಾರಿನಲ್ಲಿ ನನ್ನ ಗೆಳೆಯರು ಅನುಭವಿಸುತ್ತಿರುವ ಅಥವಾ ಅನುವಾದ ಭಾಷಾಂತರ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡಿರುವ ಸಂಗತಿಗಳನ್ನು ಕುರಿತು ನಾನು ಒಂದಿಷ್ಟು ಹೆಚ್ಚು ಪ್ರಾಕ್ಟಿಕಲ್ ಆಗಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ ಅಂತ ನನ್ಗೆ ಅನಿಸ್ತದೆ. ಯಾಕೆಂದ್ರೆ ನಾನು ಆಗಲೇ ಹೇಳಿದೆ, ನಮಗೆ ಈವೆನ್ ನಮ್ಮ ಕಾಲೇಜು ಮಕ್ಕಳಿಗೆ ಅಥವಾ ಹೈಸ್ಕೂಲ್ ಮಕ್ಕಳಿಗೆ ಅಥವಾ ವಿಶ್ವವಿದ್ಯಾಲಯದ
ಓದುಗರಿಗೆ, ಸ್ಕಾಲರ್ಸ್ಗೆ ಈ ಹೊತ್ತಿಗೂ ಕೂಡ ಒಂದು ಕ್ಲಾಸಿಕ್ ಆದ ಅನುವಾದದ ಸಿದ್ಧಾಂತಗಳ ಕುರಿತಾದಂತ ಒಂದು ಪುಸ್ತಕ ಇಲ್ಲ, ಅಥವಾ ಅನುವಾದಕ್ಕೆ ಸಂಬಂಧಪಟ್ಟಂತ ಒಂದು ಸಮಗ್ರವಾದಂತ ಥಿಯರಿಗಳು ನಮಗೆ ಸಿಗ್ತಾ ಇಲ್ಲ. ಒಂದು ಬೆರಳೆಣಿಕೆ ಎರಡು ಮೂರು ಪುಸ್ತಕಗಳನ್ನ ನಾವು ಇಟ್ಕೊಳ್ತೀವಿ. ನಮ್ಮೆಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಇವತ್ತು ಭಾಷಾಂತರ ಪ್ರಕ್ರಿಯೆ ಕುರಿತು ಅಥವಾ ಅನುವಾದದ ಸಾಹಿತ್ಯದ ಕುರಿತು ಸಿಲೆಬಸ್ ಇದೆ, ಆದರೆ ಮಕ್ಕಳಿಗೆ ಸೋರ್ಸ್ ಇಲ್ಲ. ಇದು ಬಹಳ ದೊಡ್ಡ ಪ್ರಾಬ್ಲಮ್ ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ವಿಶ್ವವಿದ್ಯಾಲಯಗಳಲ್ಲಿ ಮಕ್ಕಳೆಲ್ಲ ಓಡಾಡ್ತಾರೆ, ಎಲ್ಲಿದೆ ಸರ್ ತೇರಿ ಪುಸ್ತಕ, ಇಲ್ಲ ಮತ್ತೊಂದಿಲ್ಲ ಮತ್ತೊಂದಿಲ್ಲ ಅಂತ ಹೇಳಿ ಸಿಕ್ಕಾಬಟ್ಟೆ ಓಡಾಡ್ತಿರೋದನ್ನ ನಾವು ಅಂದ್ರೆ ಅದಕ್ಕೆ ಸಂಬಂಧಪಟ್ಟದಿಲ್ಲ. ಹೆಚ್ಚಿನ ಅನುವಾದ ಕಲೆ ಅಂತವ್ರದ್ದು. ಮತ್ತೆ ಇತ್ತೀಚೆಗೆ ಒಂದಿಷ್ಟು ನಮ್ಮ ಕನ್ನಡ ವಿಶ್ವವಿದ್ಯಾಲಯದಿಂದ ಡಾಕ್ಟರ್ ಮೋಹನ್ ಕುಂಟಾರ್ ಅಂತವ್ರು ಒಂದಿಷ್ಟು ಪುಸ್ತಕಗಳನ್ನ ಥಿಯರಿಯನ್ನ ಕೊಟ್ಟಿದ್ದಾರೆ. ಅಷ್ಟು ಬಿಟ್ಟರೆ ಹೆಚ್ಚು ನಮಗೆ ಅನುವಾದದ ಕೆಲಸದ ಕುರಿತು ಅಥವಾ ಸಿದ್ಧಾಂತಗಳ ಕುರಿತು ಪುಸ್ತಕಗಳು ತುಂಬಾ ಕಡಿಮೆ ಸಿಗುತ್ತೆ ಅಂತ ನಾನು ಅನ್ಕೊಳ್ತೀನಿ. ಹಾಗಾಗಿ ಅದರ ಹೊರತಾಗಿ ಅನುವಾದ ಅಂದ್ರೆ ಏನು, ಅನುವಾದದ ವ್ಯಾಖ್ಯಾನಗಳೇನು, ಭಾವ ಅನುವಾದ ಅಂದ್ರೆ ಏನು, ಶಬ್ದ ಅನುವಾದ ಅಂದ್ರೆ ಏನು, ಸಾರಾಂಶ ರೂಪಾಂತರಗಳಂತಂದ್ರೆ ಏನು, ತಪ್ಪು ಅನುವಾದ ಯಾವುದು, ಸರಿ ಅನುವಾದ ಯಾವುದು, ಇವೆಲ್ಲ ಥಿಯರಿ. ಆ ಥಿಯರಿಯ ಹೊರತಾಗಿ ಕನ್ನಡದಲ್ಲಿ ಮಾತನಾಡಿಕೊಳ್ಳಬಹುದಾದದ್ದು ನಮ್ಮ ತಲೆಮಾರಿಗೆ ಏನಿದೆ ಅನ್ನೋದು ಕೂಡ ಅತ್ಯಂತ ಮುಖ್ಯ ಅಂತ ಅನಿಸ್ತದೆ ನಮಗೆ. ಈಗ ಕನ್ನಡದಲ್ಲಿ ಅನುವಾದಕರೇ ತುಂಬಾ ಕಡಿಮೆ, ಹಿರಿ ತಲೆಮಾರು ತುಂಬಾ ಜನ ಇದ್ದಾರೆ. ನಮ್ಮ ತಲೆಮಾರಿಗೆ ಈಗ ಹುಡುಕಿದ್ರೆ ಬಿಡಿ ಬಿಡಿಯಾಗಿ ಮಾಡುವ ಅಥವಾ ಇಡಿಯಾಗಿ ಮಾಡುವ ತುಂಬಾ ಕಡಿಮೆ ಅನುವಾದಕರು ನಮ್ಮೊಟ್ಟಿಗೆ ಇದ್ದಾರೆ. ನಾನು ನಿನ್ನೆ ಮೊನ್ನೆಯಿಂದ ನಾನು ಅನುವಾದಕನಾಗಿರೋದ್ರಿಂದ ಹುಡುಕಾಡದೆ ಯಾರ್ಯಾರು ಸಿಗ್ತಾರೆ, ಇಷ್ಟು ಕನಿಷ್ಠ ಒಂದು ಯುವ ತಲೆಮಾರು ಅಂತಂದ್ರೆ 45ರ ಒಳಗಡೆ, 45 ವರ್ಷದ ಒಳಗಿನವ್ರು ಏನಾದ್ರೂ ಸಿಗ್ತಾರಾ ಅಂತ ತುಂಬಾ ಕಡಿಮೆ, ತುಂಬಾ ಕಡಿಮೆ. ಆ ತರದ್ದು ಯಾಕೆ ಈ ಕ್ಷೇತ್ರಕ್ಕೆ ನಾವು ಆಸಕ್ತಿಯನ್ನ ತೋರಿಸ್ತಾ ಇಲ್ಲ ಅನ್ನೋದು ಕೂಡ ಅತ್ಯಂತ ಮುಖ್ಯ. ನಾವು ಒಂಚೂರು ಹಿಂದೆ ಹೋಗಿ ಒಂದಿಷ್ಟು ಒಂದು ಅವಲೋಕನ, ಸಣ್ಣ ಅವಲೋಕನ ಮಾಡ್ಕೊಳ್ಬೇಕು ಅಂತ ನನಗೆ ಅನಿಸ್ತದೆ. ಇಡೀ ನಮ್ಮ ಕನ್ನಡದ ಮಟ್ಟಿಗೆ ಹೇಳೋದಾದ್ರೆ, ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಯ ದೃಷ್ಟಿಯಿಂದ ಸಾಹಿತ್ಯದ ಆರಂಭದ ಹೆಜ್ಜೆಗಳು ಕೂಡ ಅನುವಾದದಿಂದಲೇ ಆರಂಭ ಆಗುತ್ತೆ. ನನಗನ್ನಿಸ್ತದೆ, ಕವಿರಾಜ ಮಾರ್ಗಕರ ಹೇಳ್ತಾನಲ್ಲ, ಕಾವೇರಿಯಿಂದಮ್ಮ ಗೋದಾವರಿ ಬಿದ್ದಿದ್ದ ನಾಡದ ಕನ್ನಡ ನಾಡು ಅಂತ ಹೇಳಿ, ಅಷ್ಟು ವಲಯ, ಬಹುಭಾಷಿಕ ವಲಯ. ಇವತ್ತೇನು ನಾವು ಕನ್ನಡ ಮತ್ತು ತೆಲುಗಿನ ನಾಡಿನ ಸೇತುವಾಗಿ ಒಂದಿಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ ಅಂತಂದ್ರೆ ನನಗನ್ನಿಸ್ತದೆ ಮತ್ತೆ ಮತ್ತೆ ಕವಿರಾಜ ಮಾರ್ಗಕ್ಕಾರ ನೆನಪಾಗ್ತದೆ. ಕಾವೇರಿಯಿಂದ ಗೋದಾವರಿವರೆಗಿನ ನಡುವಿನ ಆ ನಾಡಿದೆಯಲ್ಲ, ಅದು ಕನ್ನಡ ನಾಡೇ. ಬಟ್ ಅಲ್ಲಿ ಬಹುಭಾಷೆಗಳಿದೆ, ಬಹು ಸಂಸ್ಕೃತಿಗಳಿದೆ, ಬಹು ಆಚರಣೆಗಳಿದೆ, ವಿಭಿನ್ನವಾದಂತ ಉಡುಗೆ ತೊಡುಗೆಗಳಿದೆ, ಊಟೋಪಹಾರಗಳಿದೆ. ಅದನ್ನ ನಾವು ಅನುವಾದ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳುವುದು ಹೇಗೆ? ಬಹುಭಾಷಿಕ ಅಥವಾ ದ್ವಿಭಾಷಿಕ ವಲಯಗಳಲ್ಲಿ ನಾವು ಟ್ರಾನ್ಸ್ಲೇಷನ್ ಅನ್ನ, ಯಾವ ಬಗೆಯ ಟ್ರಾನ್ಸ್ಲೇಷನ್ ಅನ್ನ ತಗೋ, ಈವನ್ ಪುಸ್ತಕವನ್ನು ಪುಸ್ತಕಕ್ಕೆ ತರೋದು ಟ್ರಾನ್ಸ್ಲೇಷನ್ ಅಷ್ಟೇ ಅಲ್ಲ, ಅಲ್ಲಿರುವ ಅಪಾರವಾದ ಮೌಖಿಕ ಜಗತ್ತಿದೆ. ನಮ್ಮ ದ್ರಾವಿಡ ಭಾಷೆಗಳಲ್ಲಿ ಇವತ್ತಿಗೂ ಬಹಳ ದೊಡ್ಡ ಕೊರತೆಯಾಗಿರುವುದು ಏನಂದ್ರೆ, ಒಂದು ಓರಲ್ ಟ್ರೆಡಿಷನ್ ಕನ್ನಡಕ್ಕೆ ಬಂದಿಲ್ಲ. ಕನ್ನಡದ ಓರಲ್ ಟ್ರೆಡಿಷನ್ ತೆಲುಗಿಗೋ, ತಮಿಳಿಗೋ, ಮಲಯಾಳಿಗೋ, ಒಡಿಸ್ಸಾಗೋ, ಬೆಂಗಾಲಿಗೋ, ಇನ್ಯಾವುದೋ ಭಾಷೆಗೆ ಹೋಗಿಲ್ಲ. ಯಾಕೆ ಕಾರಣ? ಇದಕ್ಕೆ ಕೊರತೆ ಇದೆ. ಈಗ ಹೆಚ್ಚು ಅಂದ್ರೆ ನಾವೇನ್ ಮಾಡ್ತಿದ್ವಿ, ಈಗ ದ್ರಾವಿಡ ಭಾಷೆಗಳಲ್ಲಿ ಏನಿದ್ದೀವಿ, ನಾನು ಕನ್ನಡದಿಂದ ತೆಲುಗಿಗೆ ಮಾಡ್ತೇನೆ, ಇನ್ನೊಬ್ರು ಯಾರು ತಮಿಳಿಗೆ ಮಾಡ್ತಾರೆ ಅಥವಾ ಮಲಯಾಳಿಗೆ ಮಾಡ್ತಾರೆ. ಬಿಟ್ರೆ ಉತ್ತರ ಭಾಷೆಗಳಲ್ಲಿ, ಉತ್ತರ ಭಾರತದ ಭಾಷೆಗಳಿಗೆ ಹೋಗುವುದೇ ಇಲ್ಲ, ಅಥವಾ ಅಲ್ಲಿಂದ ಕನ್ನಡಕ್ಕೆ ಬರೋದು ತುಂಬಾ ದುರ್ಲಭ. ಪ್ರಾಬ್ಲಮ್ ಇಸ್ ದಿಸ್. ಈಗ ನಾನೊಂದು ಪುಸ್ತಕ ನೋಡಿದೆ ಇತ್ತೀಚೆಗೆ, ಓರೆಯಾದ ಕಥೆಗಳು ಅಂತ ಕನ್ನಡಕ್ಕೆ ಅನುವಾದ ಆಗಿದೆ. ನಾನು ಅವ್ರನ್ನ ಮಾತಾಡಿಸಿದ್ರೆ ಅವರು ಓರೆ ಗೊತ್ತಿಲ್ಲ ಅವ್ರಿಗೆ, ಅವರು ಇಂಗ್ಲಿಷ್ಗೆ ಹೋಗಿದೆ ಪುಸ್ತಕ, ಅದು ಓರೆಯಾದಿಂದ ಇಂಗ್ಲಿಷ್ಗೆ ಹೋಗಿದೆ, ಇಂಗ್ಲಿಷ್ ಇಂದ ಇವರು ಮತ್ತೆ ಕನ್ನಡಕ್ಕೆ ತಂದಿದ್ದಾರೆ. ಅಂದ್ರೆ ಈ ಟ್ರಾನ್ಸ್ಲೇಟರ್ ಏನಿದೆ ಅವ್ರಿಗೆ ಮೂಲ ಭಾಷೆ ಗೊತ್ತಿಲ್ಲ, ಸೆಕೆಂಡ್ ಸೋರ್ಸ್ ಇಂಗ್ಲಿಷ್ ನಿಂದ ಕನ್ನಡಕ್ಕೆ ತರೋದಾದ್ರೆ ಅದು ಸಂಪೂರ್ಣ ಸ್ವರೂಪ ಕೇಳ್ತದೆ. ಅದು ನನ್ನ ವಾದ ಏನು ಅಂತಂದ್ರೆ, ಯಾವುದೇ ಒಬ್ಬ ಅನುವಾದಕ ಅದು ಯಾವುದೇ ತಲೆಮಾರು, ಹೊಸ ತಲೆಮಾರು, ಹಳೆ ತಲೆಮಾರು, ಇವತ್ತು ಹೊಸ ಹುಡುಗರು ಬರಿತಾ ಇರೋದು ಅಥವಾ ನಾನು ನನ್ನ ತಲೆಮಾರಿನವರು ಅನುವಾದ ಮಾಡುತ್ತಿರುವ ಸಂದರ್ಭದಲ್ಲಿ, ಒಂದು ಮೂಲ ಭಾಷೆ
ಅದರ ಸಂಸ್ಕೃತಿ, ಅದರ ನೆಲದ ಕೆಲವು ಅಸ್ಮಿತೆಗಳನ್ನ ಸರಿಯಾಗಿ ಅರಿತುಕೊಂಡಿದ್ರೆ ಅದು ಖಂಡಿತವಾಗಿ ಒಂದು ಅದ್ಭುತವಾದಂತಹ ಅನುವಾದ ಆಗುತ್ತದೆ. ಒಂದು ಅದ್ಭುತವಾದಂತಹ ಅನುವಾದದ ಲೋಕ ನಮ್ಮೆದುರಿಗೆ ತೆರೆದುಕೊಳ್ಳುತ್ತದೆ ಅಂತ ನಾನು ಭಾವಿಸ್ತೇನೆ. ಈಗ ನೋಡಿ, ಇದು ಇದು ಬಹಳ ವಿಚಿತ್ರ ಆಗಿದೆ, ಅನುವಾದ ಲೋಕ ಅಥವಾ ಭಾಷಾಂತರ ಲೋಕ. ಇಂಡಿಯಾದ ಎಪಿಕ್ಗಳು ಅಂದ್ರೆ ರಾಮಾಯಣ ಮತ್ತು ಮಹಾಭಾರತಗಳೇನಿದೆ, ಭಾರತದ ಎಲ್ಲ ಭಾಷೆಗಳಿಗೆ ಬೇರೆ ಬೇರೆ ಆಯಾಮಗಳಲ್ಲಿ ಅವು ರೂಪಾಂತರಗೊಂಡು ಅಥವಾ ಒಂದು ಬಗೆಯಲ್ಲಿ ಅನುವಾದ ಆದವು ಅಥವಾ ಒಂದು ಬಗೆಯಲ್ಲಿ ಭಾಷಾಂತರಗೊಂಡು ಆ ಜಗತ್ತನ್ನು ಒಮ್ಮೆ ನಾವು ಗಮನಿಸಬೇಕು. ನೋಡಿ, ಕನ್ನಡಕ್ಕೆ ಬಂದ ಮಹಾಭಾರತಗಳು, ಕನ್ನಡಕ್ಕೆ ಬಂದ ರಾಮಾಯಣಗಳು ಅಥವಾ ಬೇರೆ ಬೇರೆ ಸಂಸ್ಕೃತದ ಅಥವಾ ಪ್ರಾಕೃತದ ಅಥವಾ ಪಾಲಿ ಭಾಷೆಯ ಕೆಲವು ಕಾವ್ಯಗಳೇನು ಬಂತಲ್ಲ, ಆ ಕಾಲಘಟ್ಟದಲ್ಲಿ ಆ ಕಾವ್ಯಗಳನ್ನ ಸಣ್ಣ ಮಟ್ಟದ ರೂಪಾಂತರ ಮಾಡಿದ್ದು ಅಥವಾ ಅನುವಾದದ ತರದ ಒಂದು ಸಂಕ್ಷೇಪಗೊಳಿಸಿದ್ದು ಕೂಡ ಒಂದು ಭಾಷಾಂತರ. ಅವರೆಲ್ಲರೂ ಕೂಡ ಆ ಕಾಲಘಟ್ಟದಲ್ಲಿ ಯುವ ತಲೆಮಾರು. ಪಂಪ ವಿಕ್ರಮಾರ್ಜುನ ವಿಜಯ ಬರೆದ ಸಂದರ್ಭದಲ್ಲಿ ಯುವ 35-40 ವಯಸ್ಸಿನ ನಮ್ಮ ಸಂಶೋಧನೆಗಳ ಪ್ರಕಾರ. ಹಾಗೆ ತೆಲುಗಿನಲ್ಲಿ ಬಸವಣ್ಣನವರ ಪುರಾಣ ಬರೀತಾನೆ ಪಾಲ್ಕುರಿಕೆ ಸೋಮನಾಥ. ಅವನು ಕೇವಲ 27 ವರ್ಷದ ಸಂದರ್ಭದಲ್ಲಿ ಆತ ಬಸವ ಪುರಾಣ ಬರೀತಾನೆ, ತೆಲುಗು ಬಸವ ಪುರಾಣವನ್ನ. ಇಲ್ಲಿ ನಮ್ಮ ಕನ್ನಡದಲ್ಲಿ ಬಸವ ಪುರಾಣವನ್ನ ತರ್ಜುಮೆ ಮಾಡಿದಂತ ಭೀಮಕವಿ ತುಂಬಾ ತಾರುಣ್ಯಾವಸ್ಥೆಯಲ್ಲಿ ಅದನ್ನ ತರ್ಜುಮೆ ಮಾಡ್ತಾನೆ. ಕನ್ನಡದ ಬಸವ ಪುರಾಣ, ತೆಲುಗಿನ ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣವನ್ನ ಒಂದರ್ಥದಲ್ಲಿ ತರ್ಜುಮೆ ಮಾಡಿ ಏನೂ ಬದಲಾವಣೆ ಇಲ್ಲ. ಎರಡು ಟೆಕ್ಸ್ಟ್ ಅನ್ನ ನಾವು ಒಟ್ಟೊಟ್ಟಿಗೆ ಇಟ್ಟುಕೊಂಡು ನೋಡಿದ್ರೆ ಅಲ್ಲಿ ಪಾಲ್ಕುರಿಕೆ ಸೋಮನಾಥ ಕೂಡ ಯುವ ಲೇಖಕ, ಇಲ್ಲಿ ಭೀಮಕವಿ ಕೂಡ ತಾರಣ್ಯಾವಸ್ಥೆಯಲ್ಲಿ ಅನುವಾದ ಮಾಡಿದ್ದು ಅಥವಾ ರೂಪಾಂತರ ಮಾಡಿದ್ದು ನಮ್ಗೆಲ್ಲ ಗೊತ್ತಿದೆ. ಆ ಎರಡು ಟೆಕ್ಸ್ಟ್ ನನ್ನ ಕಡೆ ಎರಡೂ ಇದೆ, ತೆಲುಗು ಟೆಕ್ಸ್ಟ್ ಮತ್ತು ಕನ್ನಡ ಟೆಕ್ಸ್ಟ್ ಇಟ್ಕೊಂಡ್ರೆ ಆ ಅವರ ಒಳಗಿನ ಒಂದು ಭಾಷಾಂತರ ಲೋಕ ಅಥವಾ ಎರಡು ಭಾಷೆಗಳ ಮೇಲಿನ ಅವರ ಅಸ್ಮಿತೆ ಏನಿದೆಯಲ್ಲ ಅದು ನಿಚ್ಚಳವಾಗಿ ಗೋಚರಿಸ್ತದೆ ಅಂತ ನಾನು ಭಾವಿಸ್ತೇನೆ. ಅದು ಪ್ರಾಕೃತವೇ ಇರಲಿ, ಪಾಲಿಯಲ್ಲೇ ಇರಲಿ, ಕನ್ನಡಕ್ಕೆ ಅಥವಾ ಸಂಸ್ಕೃತದಿಂದ ಬಂದಂತಹ ರಾಮಾಯಣ ಮಹಾಭಾರತಗಳು ಬೇರೆ ಬೇರೆ ನೆಲೆಯಲ್ಲಿ ಕನ್ನಡಕ್ಕೆ ಬಂದದ್ದು ಒಂದು ವಿಶೇಷ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೇನೆ ಜೈನ ಸೃಜನಶೀಲ ಪರಂಪರೆಯನ್ನ ಭಾರತೀಯ ಬೇರೆ ಬೇರೆ ಲೇಖಕರು ಆ ಕಾಲದ ಬರಹಗಾರರು ಬೇರೆ ಬೇರೆ ರೀತಿಯಲ್ಲಿ ಅದನ್ನ ತರ್ಜುಮೆ ಮಾಡಿಕೊಂಡಿದ್ದು ನಮಗೆ ಗಮನಕ್ಕೆ ಬರುತ್ತದೆ. ಇದಾದ ತಕ್ಷಣ ನಮಗೆ ಈ ಭಾಷಾಂತರ ಲೋಕ ಅನ್ನುವ ಅಥವಾ ಯುವ ತಲೆಮಾರು ಅಂತ ಇಟ್ಟುಕೊಂಡಾಗ ನನಗೆ ನನ್ನ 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 ನಾನು ಯೋಚನೆ ಮಾಡಿದ ರೀತಿ ಇದು. ಕರ್ನಾಟಕಕ್ಕೆ ಏಕಕಾಲದಲ್ಲಿ ಭಾರತಕ್ಕೆ ಬಂದ ಬ್ರಿಟಿಷ್ ಮಿಷನರಿಗಳು ಇದಕ್ಕೊಂದು ಭದ್ರವಾದಂತ ಸೈದ್ಧಾಂತಿಕವಾದಂತ ನೆಲೆಗಟ್ಟನ್ನ ಹಾಕ್ತಾರೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತಂದ್ರೆ ಕ್ರೈಸ್ತ ಮಿಷನರಿಗಳು ಕರ್ನಾಟಕಕ್ಕೆ ಬಂದ ತಕ್ಷಣ ಆಯಾ ಭಾಗಕ್ಕೆ ಹೋಗ್ತಾರೆ. ಬಾಸೆಲ್ ಮಿಷನ್ ಅವ್ರು ಆ ಕಡೆ ಹೋಗ್ತಾರೆ, ಮತ್ತೆ ನಮ್ಮ ಬಳ್ಳಾರಿಗೆ ಅಚ್ಚುಕೋಟೆ ಇಟ್ಕೊಂಡು ಕೆಲವರು ಬರ್ತಾರೆ, ಧಾರವಾಡಕ್ಕೆ ಕೆಲವರು ಹೋಗ್ತಾರೆ, ಮಂಗಳೂರಿಗೆ ಕೆಲವರು ಹೋಗ್ತಾರೆ. ಇವರೆಲ್ಲ ಬಹುಮುಖ್ಯವಾಗಿ ಧರ್ಮ ಪ್ರಸಾರಕ್ಕೆ ಬಂದರೂ ಕೂಡ ಇದು ಮೇಲ್ಚರ್ಚೆ ಇದು. ಆದರೆ ಅವರು ಕನ್ನಡ ಸಾಹಿತ್ಯ ಮತ್ತು ಸಂಸ್ಕೃತಿಗೆ ಕೊಡುವ ಕೊಡುಗೆ ಇತ್ತಲ್ಲ ಅದು ಅನುವಾದದ ರೂಪದಲ್ಲಿ ಕೊಟ್ಟರು. ಅಂದ್ರೆ ಕ್ರಿಸ್ತನ ಕೆಲವು ಗೀತೆಗಳನ್ನ, ಕ್ರಿಸ್ತನ ಶ್ಲೋಕಗಳನ್ನ ಕನ್ನಡಕ್ಕೆ ಅನುವಾದ, ಇಂಗ್ಲಿಷ್ನಿಂದ ಕನ್ನಡಕ್ಕೆ ಅನುವಾದ, ಬೈಬಲ್ನ ಸರಳ ಅನುವಾದ ರೂಪಗಳು ಇವೆಲ್ಲ ವ್ಯಾಪಕವಾಗಿ. ಬಹಳ ಇಂಟ್ರೆಸ್ಟಿಂಗ್ ಏನು ಅಂತಂದ್ರೆ, ಬಳ್ಳಾರಿಯಲ್ಲಿ ಜಾನ್ ಹ್ಯಾಂಡ್ಸ್ ಅಂತ ಒಂದು ಚರ್ಚ್ ಇದೆ, ಜಾನ್ ಹ್ಯಾಂಡ್ಸ್ ಚರ್ಚ್ ಅಂತ ಹೇಳಿ ಬಳ್ಳಾರಿಯಲ್ಲಿ ಇದೆ. ಇವತ್ತಿಗೂ ಅಲ್ಲಿ ಒಂದು ಕಾಪಿಯನ್ನ ಪ್ರಿಸರ್ವ್ ಮಾಡಿ ಇಡಲಾಗಿದೆ. ಜಾನ್ ಹ್ಯಾಂಡ್ಸ್ ಆತನ ತರುಣಾವಸ್ಥೆಯಲ್ಲಿ ಆತ ಒಂದು ಯೇಸುವಿನ ನಾಮಾವಳಿ ಅಂತ ಒಂದು ಪುಸ್ತಕವನ್ನು, ನಾನೇ ಅದನ್ನ ತುಂಬಾ ಹಿಂದೆ ಗಮನಿಸಿ ಅದನ್ನ ಒಂದು ಪತ್ರಿಕೆಗೆ ಪ್ರಕಟಿಸಿದ್ದೆ, ಯೇಸುವಿನ ನಾಮಾವಳಿ ಅಂತ. ಹ್ಯಾಂಡ್ಸ್ ಅವರು ತಮ್ಮ ಅತ್ಯಂತ ಕಡಿಮೆ ತಾರುಣ್ಯ ವಯಸ್ಸು ದಾಖಲೆ ಮಾಡಿಲ್ಲ, ಅಲ್ಲಿ ರೆಕಾರ್ಡ್ಸ್ ಪ್ರಕಾರ ಅವರು ಸಣ್ಣ ವಯಸ್ಸಿನಲ್ಲಿ ಇಂಗ್ಲಿಷಿನಿಂದ
ಕನ್ನಡಕ್ಕೆ ತರ್ಜುಮೆ ಮಾಡಿ ಬಳ್ಳಾರಿ ಮತ್ತು ಅನಂತಪುರ ಅದು ಒಂದೇ ಪ್ರದೇಶ ಆ ಕಾಲಘಟ್ಟದಲ್ಲಿ. ಆ ಮಿಷನರಿಗಳು ನಮ್ಮ ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆ ಮತ್ತು ಕರ್ನಾಟಕದ ಬಳ್ಳಾರಿ ಜಿಲ್ಲೆ ಈ ಎರಡೂ ಭಾಗದಲ್ಲಿ ಓಡಾಡಿ ಆ ಪುಸ್ತಕಗಳನ್ನ ಹಂಚ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಉದ್ದೇಶಗಳು ಬಹಳ ಮುಖ್ಯ ಅಲ್ಲ ನಮಗೆ. ಉದ್ದೇಶ ಧರ್ಮವು, ಸಂಸ್ಕೃತಿ ಪ್ರಸಾರವು, ಸಾಹಿತ್ಯದ ಸಂವಹನ ದೃಷ್ಟಿಯೋ ಇದ್ಯಾವುದೂ ಇದ್ರೂ ಕೂಡ, ಆದರೆ ಅಲ್ಲಿ ಅನುವಾದ ಲೋಕ ಅನ್ನುವಂಥದ್ದು ಒಂದು ಅದ್ಭುತ ನೆಲೆಯಲ್ಲಿ ತೆರೆದುಕೊಳ್ತದೆ ಅನ್ನುವಂಥದ್ದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕು. ಯುವ ತಲೆಮಾರುಗಳಂತ ಅನೇಕ ಜನ ಮಿಷನರಿಗಳು ಕನ್ನಡಕ್ಕೆ ಬಂದು ಅವ್ರು ಕೊಟ್ಟಂತ ಶಬ್ದಕೋಶಗಳು, ಅವ್ರು ಕೊಟ್ಟಂತ ಅರ್ಥಕೋಶಗಳು, ಅವರು ರೂಪಿಸಿದಂತಹ ಬೇರೆ ಬೇರೆ ಬಗೆಯ ಸೈದ್ಧಾಂತಿಕ ಪುಸ್ತಕಗಳು ಇವೆಲ್ಲ ಕೂಡ ಒಂದು ರೀತಿಯ ಅನುವಾದದ ಲೋಕಗಳನ್ನ ತೆರೆಸಿತು. ಮತ್ತೆ ಆ ಕಾಲಘಟ್ಟದಲ್ಲಿ ಅದೊಂದು ಹೊಸ ಲೋಕ ಆಗಿ ನಮ್ಗೆ ಕಾಣಿಸ್ತದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಕನ್ನಡದ ನವೋದಯ ಪೂರ್ವ ಕಾಲಘಟ್ಟ ಅಂತ ನಮ್ಗೆಲ್ಲ ಗೊತ್ತಿದೆ. ಖಂಡಿತವಾಗಿ ಇಡೀ ಭಾರತದ ಕಾಲಮಾನ ಅದು ಅವತ್ತು ಅನುವಾದದ ಸುಗ್ಗಿಕಾಲ. ನನ್ನ ಪ್ರಕಾರ ಅನುವಾದದ ಸುಗ್ಗಿಕಾಲ ಅದು ನವೋದಯ ಪೂರ್ವ ಕಾಲಘಟ್ಟದಲ್ಲಿ. ಒಂದು ಕಡೆ ನಮ್ಮ ಮೈಸೂರು ಒಡೆಯರ ಕಾಲಘಟ್ಟದಲ್ಲಿ ಬಸವಪ್ಪಶಾಸ್ತ್ರಿಗಳಂತವರು ಅವರೆಲ್ಲ ಅವಾಗೆಲ್ಲ ಯುವಕರೇ, ಬಸವಪ್ಪಶಾಸ್ತ್ರಿ ಅಂತವರು ಇಂಗ್ಲಿಷಿನ ಶೇಕ್ಸ್ಪಿಯರ್ನ ಬೇರೆ ಬೇರೆ ರೀತಿಯ ಅದ್ಭುತವಾದಂತಹ ನಾಟಕಗಳನ್ನ ಕನ್ನಡಕ್ಕೆ ತಂದರು. ನಾನು ಈ ಮಾತನಾಡುತ್ತಿರುವ ಸಂದರ್ಭದಲ್ಲಿ ಅನುವಾದದ ಕ್ವಾಲಿಟಿ ಬಗ್ಗೆ ನಾನು ಮಾತಾಡಲ್ಲ. ಆಯಾ ಕಾಲಘಟ್ಟದಲ್ಲಿ ಅವ್ರಿಗೆ ಏನು ಅಗತ್ಯ ಇತ್ತು ಅದನ್ನು ಮಾಡಿದರು. ಆ ಕ್ವಾಲಿಟಿ ಬಗ್ಗೆ ನಾವು ಈಗ ವಿಮರ್ಶೆ ಮಾಡುವ ಅಗತ್ಯ ಇಲ್ಲ ಅಂತ ನಾನು ಭಾವಿಸ್ತೇನೆ. ಮೈಸೂರು ಒಡೆಯರ ಕಾಲಘಟ್ಟದಲ್ಲಿ ಬಂದ ನಾಟಕಗಳ ಸಂಖ್ಯೆ ಇವತ್ತಿಗೂ ಬಂದಿಲ್ಲ ಕನ್ನಡದಲ್ಲಿ. ಇವತ್ತಿಗೆ ಯಾವ ತಲೆಮಾರು ಕೂಡ ಮರಾಠಿಯಿಂದ ಬರುವ ಕನ್ನಡಕ್ಕೆ ಬರುವ ನಾಟಕಗಳ ಸಂಖ್ಯೆ ತರ್ಜುಮೆ ಜಾಸ್ತಿ ಇದೆಯೇ ಹೊರತು, ಮತ್ತು ಇಂಗ್ಲಿಷಿನ ಕೆಲವಿದೆ ಹೊರತು, ಭಾರತ ಬೇರೆ ಬೇರೆ ಬಗೆಯ ನಾಟಕಗಳು ಕನ್ನಡಕ್ಕೆ ಬರ್ತಾ ಇಲ್ಲ. ತೆಲುಗಿನಲ್ಲಿ ನಮ್ಮ ವಿಪ್ಲವ ಸಾಹಿತ್ಯದ ಅನೇಕ ನಾಟಕಗಳು. ದಿಗಂಬರ ಕಾಲಘಟ್ಟದಲ್ಲಿ ನಮ್ಮ ಹೈದರಾಬಾದ್ನಲ್ಲಿ ನಡೆದ ಚಳವಳಿಗಳ ಬಗ್ಗೆ ಬೀದಿ ನಾಟಕಗಳು ಅಥವಾ ಅನೇಕ ಬೇರೆ ಬೇರೆ ಬಗೆಯ ಹೋರಾಟದ ಕಥನಗಳು ಕನ್ನಡಕ್ಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ. ಅಥವಾ ಯಾವುದೋ ಪಂಜಾಬ್ನಿಂದ ಕನ್ನಡಕ್ಕೆ ನಾಟಕಗಳು ಬರಲಿಕ್ಕೆ ಸಾಧ್ಯ ಆಗಿಲ್ಲ, ಒಡಿಸ್ಸಾದಿಂದ ಬರಲಿಕ್ಕೆ ಸಾಧ್ಯ ಆಗಿಲ್ಲ, ಗುಜರಾತಿಂದ ನಾಟಕಗಳು ಇವತ್ತಿಗೂ ಬರ್ತಾ ಇಲ್ಲ. ಯಾವುದೋ ಬಹಳ ರೇರ್ ಕೆಲವೇ ಕೆಲವು ನಾಟಕಗಳು ಕನ್ನಡಕ್ಕೆ ಬರ್ತಾ ಇದೆ. ಅಂದ್ರೆ ನೋಡಿ, ಬಸವಪ್ಪ ಶಾಸ್ತ್ರಿಗಳು ಇದ್ದ ಕಾಲಘಟ್ಟದಲ್ಲಿ ಮತ್ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಗದಗ್ ಕೇಂದ್ರಿತವಾಗಿ ಮತ್ತು ಬೆಳಗಾವಿ ಕೇಂದ್ರಿತವಾಗಿ ಅನೇಕ ಜನ ಹಿರಿಯ ತಲೆಮಾರಿನ ಜನ ಆ ಕಾಲಘಟ್ಟದಲ್ಲಿ ನಾಟಕಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡಿದರು, ಕನ್ನಡಕ್ಕೆ ತರ್ಜುಮೆ ಮಾಡಿದರು, ಇಂಗ್ಲಿಷಿನಿಂದ ತರ್ಜುಮೆ ಮಾಡಿದರು. ಮರಾಠಿ ನಾಟಕಗಳ ಅಬ್ಬರದ ಕಾಲ, ಮರಾಠಿ ನಾಟಕಗಳು ಜನಪ್ರಿಯತೆ ಕಾಲಘಟ್ಟದಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿಕೊಂಡು ಕನ್ನಡಿಗರಿಗೆ ಆ ಕಾಲದ ನಾಟಕ ರಚನಾಕಾರರು ಇದು ಕನ್ನಡದ್ದೇ ನಾಟಕ ಅನ್ನೋ ತರ ಕೊಟ್ರು. ನಿಮ್ಗೆ ಅದು ನಮ್ಗೆಲ್ಲ ಗೊತ್ತಿದೆ, ಸಾಹಿತ್ಯದ ವಿದ್ಯಾರ್ಥಿಗಳೇ ಹೆಚ್ಚು ಇಲ್ಲೆಲ್ಲ ಭಾಗಿಯಾಗಿದ್ದೀವಿ ಅಂತ ನಾನು ಅನ್ಕೊಳ್ತೇನೆ. ಈಗ ಶೇಕ್ಸ್ಪಿಯರ್ ನಾಟಕಗಳು ಕನ್ನಡಕ್ಕೆ ಬರುವಾಗ ಕನ್ನಡದ್ದೇ ಶೀರ್ಷಿಕೆ ಕೊಟ್ಟು ನಾವು ನಮ್ಮ ಜನರಿಗೆ, ಸಹೃದಯರಿಗೆ, ನಾಟಕಾಸಕ್ತರಿಗೆ ಕೊಟ್ಟದ್ದಿದೆ ಅನ್ನೋದನ್ನ ಬಹಳ ಮುಖ್ಯವಾಗಿ ಗಮನಿಸಬೇಕು. ಹಾಗಾಗಿ ನಾನು ಯಾಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಟ್ಟು ಕನ್ನಡದ ಒಂದು ಯುವ ತಲೆಮಾರು, ಆಯಾ ಕಾಲಘಟ್ಟದಲ್ಲಿ ಯುವ ತಲೆಮಾರುಗಳು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿದೆ ಅನ್ನುವಂಥದ್ದು ನನಗೆ ಅನಿಸ್ತಾ ಇದೆ. ಹಾಗೆ ಇವತ್ತು ಅನುವಾದ ಕ್ಷೇತ್ರ ತುಂಬಾ ವಿಸ್ತಾರವಾಗಿ ಬೆಳೀತಾ ಇದೆ. ನಾನು ಕೇವಲ ಸಾಹಿತ್ಯಿಕ ದೃಷ್ಟಿಕೋನ ಇಟ್ಟುಕೊಂಡು ಮಾತ್ರ ಮಾತಾಡ್ತಾ ಇದ್ದೇನೆ. ಈಗ ಟೆಕ್ನಾಲಜಿಕಲ್ ನನಗೆ ಗೊತ್ತಿಲ್ಲ, ನಿನ್ನೆ ಶ್ರೀನಿಧಿ ಅವರು ಬೇರೆ ಬೇರೆಯವರು ಆ ಬಗ್ಗೆ ಖಂಡಿತವಾಗಿ ಅದನ್ನು ಮಾತಾಡಿರ್ತಾರೆ ಅಂತ ನಾನು ಅನ್ಕೊಳ್ತೇನೆ. ಯಾಕೆಂದ್ರೆ ಗೂಗಲ್ ಟ್ರಾನ್ಸ್ಲೇಷನ್ ಅಥವಾ ಬೇರೆ ಬೇರೆ ಮಷಿನ್ ಟ್ರಾನ್ಸ್ಲೇಷನ್ಸ್, ನನಗೆ ಆ ಬಗ್ಗೆ ಐಡಿಯಾ ಇಲ್ಲ. ನಾನು ನಮ್ಮ ತಲೆಮಾರಿನಲ್ಲಿ ಈ ಕಾಲಘಟ್ಟದಲ್ಲಿ ಅನುವಾದ ಅಥವಾ ಭಾಷಾಂತರ ಎಷ್ಟು ವಿಸ್ತಾರವಾಗಿ ಬೆಳೀತಾ ಇದೆ, ಬೇಕು ಕೂಡ. ಇದು ಭಾರತ ಬಹುತ್ವದ ರಾಷ್ಟ್ರ. ಈ ಬಹುತ್ವದ ರಾಷ್ಟ್ರದಲ್ಲಿ ಬಹುತ್ವದ ಸಂಸ್ಕೃತಿ ಇದೆ, ಬಹುತ್ವದ ಆಚಾರ ವಿಚಾರಗಳಿದೆ, ಬಹು ಊಟೋಪಚಾರಗಳಿದೆ, ಕಲ್ಪಿನಲ್ಲಿ ಭಿನ್ನಾಭಿಪ್ರಾಯಗಳಿದೆ, ಇಲ್ಲಿ ಕೋಮುವಾದ ಇದೆ, ಜಾತ್ಯತೀತವಾದ ಇದೆ,
ಶೋಷಣೆ ಇದೆ, ಶೋಷಕರಿದ್ದಾರೆ, ಇದೆಲ್ಲವನ್ನೂ ಕೂಡ ಯಾವ ಯಾವ ಸ್ವರೂಪದಲ್ಲಿ ಯಾವ ಯಾವ ಭೌಗೋಳಿಕ ವಲಯದಲ್ಲಿ ಎಷ್ಟು ಪ್ರಮಾಣದಲ್ಲಿ ಇದೆ ಅನ್ನುವುದನ್ನ ತಿಳಿದುಕೊಳ್ಳುವುದಕ್ಕೆ ನಮಗೆ ಭಾಷಾಂತರ ಅನುವಾದ ಅತ್ಯಂತ ಮುಖ್ಯ. ನಾನು ಇತ್ತೀಚೆಗೆ ನನ್ನ ವಿದ್ಯಾರ್ಥಿಗೊಂದು ಥೀಸಿಸ್ ಮಾಡಿಸಿದೆ, ತೆಲುಗು ದಲಿತ ಕಥೆಗಳಲ್ಲಿ ಶೋಷಣೆಯ ಸ್ವರೂಪ. ನನಗನ್ನಿಸ್ತು ಅವನು ಒಂದು 40 ಬಹಳ ಇಂಪಾರ್ಟೆಂಟ್ ಆದಂತಹ ತೆಲುಗು ಕಥೆಗಳನ್ನ ಇಟ್ಟುಕೊಂಡು, ದಲಿತ ಕಥೆಗಳನ್ನ ಇಟ್ಟುಕೊಂಡು ಕನ್ನಡ ಒಂದು ಚಾಪ್ಟರ್ ಮಾಡಿಸಿದೆ ಒಳಗಡೆ, ಕನ್ನಡ ದಲಿತ ಕಥಾಲೋಕ ಮತ್ತು ತೆಲುಗು ದಲಿತ ಕಥಾಲೋಕದ ಸ್ವರೂಪವನ್ನ ನಾವು ಅನುವಾದ ಮಾಡಿಸಿ ನಾನು ಅದನ್ನ ನೋಡಿದ್ರೆ ಬಹಳ ವ್ಯತ್ಯಾಸ ಇದೆ. ಶೋಷಣೆ ಒಂದೇ, ಭಾರತದಲ್ಲಿರುವ ಎಲ್ಲಾ ಶೋಷಿತರಿಗೆ ಆದ ಅನ್ಯಾಯಗಳು, ಆದ ಅವಮಾನಗಳು, ಆದ ಅತ್ಯಾಚಾರಗಳು ಅದರ ಒಂದೇ. ಆದ್ರೆ ಅದರ ಸ್ವರೂಪ ಇದೆಯಲ್ಲ, ಅದರದ್ದು ಪೀಕ್ ಅಂತೀವಲ್ಲ ಪೀಕ್, ಅದ್ ಬೇರೆ. ಈಗ ಆಂಧ್ರದ ಜಮೀನ್ದಾರಿ ವ್ಯವಸ್ಥೆಯ ಡಾಮಿನೇಷನ್ ಮತ್ತು ಅದರ ಶೋಷಣೆಗಳು ತೀವ್ರ ಸ್ವರೂಪ ಕನ್ನಡದಲ್ಲಿ ಇರ್ಲಿಕ್ಕಿಲ್ಲ, ಅಥವಾ ಇನ್ಯಾವುದೋ ಪ್ರಾದೇಶಿಕ ಭಾಗದಲ್ಲಿ ಇಲ್ಲ. ಇದನ್ನು ತಿಳಿದುಕೊಳ್ಳುವುದಕ್ಕೆ ನಮಗೆ ಭಾಷಾಂತರ ಬೇಕು, ಅನುವಾದ ಬೇಕು. ಯುವಕರು ಮತ್ತು ನಮ್ಮ ತಲೆಮಾರಿನವರು ಈ ಬಗೆಯ ಕೆಲಸಗಳನ್ನ ಮಾಡಲೇಬೇಕು ಅಂತ. ಅನಂತಪುರದಲ್ಲಿ ಒಬ್ಬ ಕಥೆಗಾರ ಹೇಮನಾರಾಯಣ ಅಂತ, ನಮ್ಮ ರಾಯಲಸೀಮೆಯ ಬಹಳ ದೊಡ್ಡ ಕಥೆಗಾರ ಆಂಧ್ರ ಪ್ರದೇಶದಲ್ಲಿ, ಸಮಗ್ರ ಆಂಧ್ರದಲ್ಲಿ, ಇಡೀ ಆಂಧ್ರ ಪ್ರದೇಶದಲ್ಲಿ ಬಹಳ ವೆಲ್ ನೋನ್ ರೈಟರ್. ಅವರ ಕಥೆಗಳನ್ನ ಮತ್ತು ಕನ್ನಡದ ಕುಮ್ಮಿಯ ಕಥೆಗಳನ್ನ ಅಥವಾ ಮೊಗಳಿಯವರ ಕಥೆಗಳನ್ನ ಒಟ್ಟೊಟ್ಟಿಗೆ ಇಟ್ಟುಕೊಂಡು ನೋಡೋದಕ್ಕೆ ನಮಗೆ ಅನುವಾದ ಬೇಕು. ತೆಲುಗು ಬರೋರಿಗೆ ತೆಲುಗು ಮತ್ತು ಕನ್ನಡದ ಎರಡೂ ಕಥೆಗಳನ್ನು ಓದ್ಕೊಳ್ಬಹುದು. ಒಂದು ವೇಳೆ ಭಾಷೆ ಗೊತ್ತಿಲ್ಲ ಅಂತ ಆದ್ರೆ ವೇಮನಾರಾಯಣ ಕಥೆಗಳು ಬೇಕಾಗ್ತದೆ, ಶ್ರೀಶ್ರೀ ಅವರ ಕಾವ್ಯ ಬೇಕಾಗತ್ತೆ, ಶರವಣರಾಜ್ ಅವರ ಕವಿತೆ ಬೇಕಾಗತ್ತೆ. ಈಗ ಅಲ್ಲಿ ಬರಿತಾ ಇರುವ ಬೇರೆ ಬೇರೆ ದೊಡ್ಡ ದೊಡ್ಡ ಲೇಖಕರ, ಗಂಭೀರವಾದ ಲೇಖಕರ ಸಾಹಿತ್ಯ ನಮ್ಮ ಭಾಷೆಗೆ ಬೇಕಾಗತ್ತೆ. ಆಗ ಒಂದು ಕಂಪ್ಯಾರಿಟಿವ್ ಮಾಡೋದಕ್ಕೆ ಅನುಕೂಲ ಆಗ್ತದೆ. ನಾನೇನು ಹೇಳಕ್ ಹೊರಟೆ ಅಂತಂದ್ರೆ, ಈ ಭೂಮಾಲೀಕತ್ವ ಅಥವಾ ಜಮೀನ್ದಾರಿ ವ್ಯವಸ್ಥೆಯ ಕರಾಳ ಮುಖಗಳನ್ನ ಕನ್ನಡದಲ್ಲಿ ಈ ರಾಯಲಸೀಮಾ ಭಾಗದಲ್ಲಿ ಗುಂಡಿ ವೀರಭದ್ರಪ್ಪನವರು ಬಹಳ ಸಶಕ್ತವಾಗಿ ಕಟ್ಟಿಕೊಡುತ್ತಾರೆ. ಆ ಕಥೆಗಳನ್ನು ಓದಿದಾಗ ಮತ್ತು ವೇಮನಾರಾಯಣ ಅವರ ಕಥೆಗಳನ್ನು ಕುಮಿಯವರೇ ಅನುವಾದ ಮಾಡಿ ಕನ್ನಡಕ್ಕೆ ಕೊಟ್ಟಿದ್ದಾರೆ, ಸಮಗ್ರ ಅಂದ ಕಥೆಗಳು, ಆ ಆ ಕಥೆಗಳ ಒಳಗೆ ಇರುವ ಶೋಷಣೆಯ ಸ್ವರೂಪಕ್ಕೂ ಕನ್ನಡದ ಮೊಗಳಿಯೋ ಅಂಬರೀಷ್ ನುಬ್ರಹ್ಮಣ್ಯವರೋ ಅಥವಾ ಚಂದ್ರಕಾಂತ ಒಡ್ಡು ಅವರೋ ಅಥವಾ ಕುಮಿಯವರೋ ಮತ್ತು ಕೇಶವರೆಡ್ಡಿ ಅಂದ್ರಾಳವರು ಕೊಡುವ ಕಥೆಗಳ ಒಳಗೆ, ನಾನು ಕೆಲವರು ಉದಾಹರಣೆ ಹೇಳ್ತಾ ಇದ್ದೀನಿ, ಇಲ್ಲಿವರೆಗೆ ತುಂಬಾ ಜನ ಕಥೆಗಾರರಿದ್ದಾರೆ, ಎಲ್ಲ ಪಟ್ಟಿ ಕೊಡೋದು ಕಷ್ಟ. ನಾನು ಕೆಲವರು ಹೇಳ್ತಾರೆ ಅವರ ಕಥೆಗಳ ಒಳಗಡೆ ಹರಿಯುತ್ತಿರುವ ಶೋಷಣೆಯ ಬೇರೆ ಬೇರೆ ಸ್ವರೂಪಕ್ಕೂ ತುಂಬಾ ವ್ಯತ್ಯಾಸ ಇದೆ. ನಾನು ತೆಲುಗು ಗೊತ್ತಿರೋದ್ರಿಂದ ಇಷ್ಟು ಹೇಳ್ತೀನಿ. ಈಗ ಉತ್ತರ ಪ್ರದೇಶದಲ್ಲಿ ಅವನ ಬಗ್ಗೆ ಏನು ಶೋಷಣೆ ಇದೆ, ಆ ಕಥೆಗಳ ಒಳಗೆ ಏನಿದೆ, ಅದರ ಕಾವ್ಯಗಳ ಒಳಗೆ ಏನಿದೆ. ನಮಗೆ ಇವತ್ತಿಗೂ ಕನ್ನಡದಲ್ಲಿ ನಮ್ಮ ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಇರಲಿ ಅಥವಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇರಲಿ ಅಥವಾ ನಮ್ಮ ಬೇರೆ ಬೇರೆ ಬಿಡಿಯಾಗಿ ಅನುವಾದ ಮಾಡಿದ ಕಥೆ ಕಾದಂಬರಿ ಲೋಕಗಳನ್ನ ಗಮನಿಸಿದರೆ ಇಂಗ್ಲಿಶು ಅತಿ ಹೆಚ್ಚು ಕನ್ನಡಕ್ಕೆ ಬಂದಿದೆ, ಬಿಟ್ಟರೆ ಬೆಂಗಾಲಿ ಕಾದಂಬರಿಗಳು ಅಥವಾ ಕಥೆಗಳು ಹೆಚ್ಚು ಕನ್ನಡಕ್ಕೆ ಬಂದಿದೆ. ಅದು ನೇರವಾಗಿ ಬೆಂಗಾಲಿ ಗೊತ್ತಿದ್ದವರು ಕನ್ನಡಕ್ಕೆ ಮಾಡಿದ್ದು ಅಲ್ಲ, ಅದು ಇಂಗ್ಲಿಷ್ಗೋಗಿ ಇಂಗ್ಲಿಷ್ನಿಂದ ಕನ್ನಡಕ್ಕೆ ಬಂದಿದೆ. ಅಲ್ಲಿ ಅನುವಾದದಲ್ಲಿ ಏನಾಗುತ್ತೆ ನನಗೆ ಗೊತ್ತಿದೆ, ಯಾಕಂದ್ರೆ ನಾನು ಅನುವಾದ ಎಷ್ಟು ಎಡಿಟ್ ಆಗುತ್ತೋ, ಎಷ್ಟು ಪದಗಳು ಎದುರು ಹೋಗ್ತದೋ, ಅಲ್ಲಿರುವ ಭಾವ ಎಷ್ಟು ಮಿಸ್ ಆಗ್ತದೋ, ಅದು ಅನುವಾದ ಮಾಡುವವರಿಗೆ ಅದು ಓದುಗ ಲೋಕಕ್ಕೆ ಕೋಶ ನೇರವಾಗಿ ತಲುಪ್ಲಿಕ್ಕಿಲ್ಲ, ಗೊತ್ತಾಗ್ಲಿಕ್ಕಿಲ್ಲ, ಅನುಭವಕ್ಕೆ ಬರ್ಲಿಕ್ಕಿಲ್ಲ. ಆದರೆ ಅನುವಾದ ಮಾಡುವವರಿಗೆ ಅದು ಪಕ್ಕ ಗೊತ್ತಿರ್ತದೆ. ಹಾಗಾಗಿ ನಮ್ಮ ನೆರೆ ಭಾಷೆಯ ಅಥವಾ ಭಾರತದ ಬೇರೆ ಬೇರೆ ಭಾಷೆಯ ಈ ಬಗೆಯ ಲೋಕಗಳು, ನನ್ನಲ್ಲಿ ಒಂದು ಮಹಿಳಾ ಲೋಕ ಇದೆ ನಮ್ಗೆ ಗೊತ್ತಿಲ್ಲ, ಶೋಷಣ ದಲಿತರ ಲೋಕ ಇದೆ ಗೊತ್ತಿಲ್ಲ, ಕನ್ನಡದ ದಲಿತ ಕೇರಿಗಳು ಗೊತ್ತೇ ಹೊರತು ನಾನು ಹೇಳಿದೆ ಆಗ್ಲಿ ಮತ್ತೆ ಇದನ್ನು ಬೇರೆ ತರ ಭಾಷೆ ಹೋಗಿಲ್ಲ. ಶೋಷಣೆ ಒಂದೇ, ಸ್ವರೂಪ ಏನಿದೆ, ಯಾವ ಬಗೆಯ ವಿಕಾರಗಳನ್ನು ಮೆರೆಯಲಾಗ್ತದೆ ಉತ್ತರ ಪ್ರದೇಶದಲ್ಲಿ, ಬಿಹಾರದಲ್ಲಿ ಯಾವ ಬಗೆಯ ವಿಕಾರಗಳನ್ನು ಮೆರೆಯಲಾಗ್ತದೆ, ಅದು ಗೊತ್ತಾಗ್ಬೇಕು ಆಯ್ತು ಅಂತಂದ್ರೆ ನಮ್ಮ ತಲೆಮಾರು ಮತ್ತೆ ಮತ್ತೆ ಆಯಾ ಭಾಷೆಗಳ ಸೇತುಗಳನ್ನು ಮಾಡಿಕೊಂಡು ಅನುವಾದ ಲೋಕಕ್ಕೆ ಭದ್ರವಾದ ಬುನಾದಿಯನ್ನ ಹಾಕಬೇಕಾದ
ಅಗತ್ಯ ಇದೆ ಅಂತೇಳಿ ನಾನು ಭಾವಿಸ್ತೇನೆ. ಅಷ್ಟೇ ಮಾತ್ರವಲ್ಲ, ನಾನು ಮೇಜರ್ ಆಗಿ ಇವತ್ತು ನಮ್ಮ ತಲೆಮಾರಿಗೆ ಇರುವ ಸಾಮಾಜಿಕ ಹೊಣೆಗಾರಿಕೆಯನ್ನು ಕುರಿತು ನಾನೇ ಆರೋಪಿಸಿಕೊಳ್ಳುತ್ತಿರುವುದೇನು ಅಂತಂದ್ರೆ, ನೋಡಿ, ಕನ್ನಡಕ್ಕೆ ಮ್ಯಾಕ್ಸಿಮಮ್ ಕಾವ್ಯ ಬರ್ತಾ ಇದೆ, ಕತೆ ಬರ್ತಾ ಇದೆ, ಕಾದಂಬರಿ ಬರ್ತಾ ಇದೆ. ಬಟ್ ಈ ಹೊತ್ತಿಗೂ ಕೂಡ ಕನ್ನಡಕ್ಕೆ ಒಂದು ಗಟ್ಟಿಯಾದ ಸಂಶೋಧನಾ ಲೋಕ ತೆರೆದುಕೊಳ್ತಾ ಇಲ್ಲ ಅನುವಾದದ ಮೂಲಕ. ಸಂಶೋಧನೆ ಮಾದರಿ ಹೆಚ್ಚಂದ್ರೆ ಇಂಗ್ಲಿಷ್, ಇಂಗ್ಲಿಷ್ ಅಲ್ಲಿ ಓದ್ಕೋಬೋದು, ಅನುವಾದ ಕೂಡ ಬೇಕಾಗಲ್ಲ. ಇಂಗ್ಲಿಷ್ ತಿಳಿದವರು ಇಂಗ್ಲಿಷ್ ಅನ್ನು ಚೆನ್ನಾಗಿ ಓದ್ಕೊಂಡು ಅಲ್ಲಿಯ ಸಂಶೋಧನೆ ಅಥವಾ ಇನ್ನೇನು ವಿಮರ್ಶೆ ಮತ್ತೇನೋ ಗೊತ್ತಾಗ್ತದೆ. ಆದರೆ ಈವರೆಗೂ ಕೂಡ ಕನ್ನಡಕ್ಕೆ ಬಿಹಾರ ಸಂಶೋಧನಾ ಮಾದರಿಗಳೇನು, ತೆಲಂಗಾಣ ಸಂಶೋಧನಾ ಮಾದರಿಗಳೇನು, ಪಂಜಾಬಿ ಸಂಶೋಧನೆಯ ಮಾದರಿಗಳೇನು ಗೊತ್ತಿಲ್ಲ. ಯಾಕೆ ಅಂತಂದ್ರೆ ಆ ಅನುವಾದದ ಕಡೆ ನಮ್ಮ ತಲೆಮಾರು ಅಥವಾ ಇಡೀ ತಲೆಮಾರು ಹೆಚ್ಚು ಕೈ ಹಾಕಿಲ್ಲ. ಡಾಕ್ಟರ್ ಕಲಬುರ್ಗಿ ಅವರು, ನಾನು ಅವರಿಗೆ ತುಂಬಾ ಕೆಲವು ವರ್ಷಗಳ ಕಾಲ ಅವರ ಜೊತೆಗೆ ಆಪ್ತವಾಗಿ ಕೆಲಸ ಮಾಡಿದೆ. ನನಗೆ ಅವರು ಕೆಳಗಿನಿಂದ ಒಂದು 4 ಸಂಶೋಧನಾ ಕೃತಿಗಳನ್ನು ಕನ್ನಡಕ್ಕೆ ಅನುವಾದ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟರು. ನಾನು ಒಂದು ಶ್ರೀಶೈಲ ಶಾಸನಗಳ ಸಮೀಕ್ಷೆ ಅಂತ ಒಂದು ಪುಸ್ತಕವನ್ನ ಕನ್ನಡಕ್ಕೆ ತಂದೆ. ಆಂಧ್ರರು ಚಿತ್ರಿಸಿದ ಬಸವಣ್ಣ ಅನ್ನೋ ಕೃತಿಯನ್ನು ನಾನು ಕನ್ನಡಕ್ಕೆ ತಂದೆ. ತೆಲುಗು ಸಾಹಿತ್ಯದಲ್ಲಿ ಬಸವಣ್ಣ ಅಂತ ಪರಿಷ್ಕೃತ ರೂಪದ್ದು ಮತ್ತೊಂದು ಪುಸ್ತಕವನ್ನು ಕನ್ನಡಕ್ಕೆ ತಂದೆ. ಶ್ರೀಶೈಲ ಶಾಸನಗಳ ಮತ್ತು ಸಂಸ್ಕೃತಿಯ ಅಧ್ಯಯನ ಅಂತ ಮತ್ತೊಂದು ಪುಸ್ತಕವನ್ನು ಕನ್ನಡಕ್ಕೆ ನಾನು ತಂದೆ. ಈ ಆವಾಗ್ಲೆಲ್ಲ ನಾನು ಅನುಭವಿಸಿದ್ದೇನು ಅಂತಂದ್ರೆ, ಇದು ಅದೇ ವಿದ್ಯೆ ಹೇಳ್ತಾ ಇದ್ದಾರೆ. 2006 ಈ 3 ಪುಸ್ತಕಗಳು ಗದಗಿನ ಸಂಶೋಧನಾ ಕೇಂದ್ರದಿಂದ, ವೀರಶೈವ ಅವಾಗ ವೀರಶೈವ ಇತ್ತು, ಲಿಂಗಾಯತ ಅಧ್ಯಯನ ಸಂಶೋಧನಾ ಕೇಂದ್ರದಿಂದ ಡಾಕ್ಟರ್ ಕಲಬುರ್ಗಿ ಅವರು ತರ್ಜುಮೆ ಮಾಡಿಸಿದ್ರು ನನ್ನಿಂದ. ನಾನು ಯಾಕೆ ಇದನ್ನ ನನ್ನ ಬಗ್ಗೆ ಹೇಳ್ಕೊಳ್ತಾ ಇದ್ದೀನಿ ಅಂತಂದ್ರೆ, ನಮ್ಮ ನನ್ಗೆ ಅವ ಈ 15 ವರ್ಷದ ಕಾಲಘಟ್ಟದಲ್ಲಿ ಯಾರು ಆ ತರುಣರು ಅಂದ್ರೆ 25 30 35 40 ವರ್ಷದ ಸಂಶೋಧನೆಗೆ ಕೈ ಹಾಕ್ತಾ ಇರ್ಲಿಲ್ಲ, ಸಂಶೋಧನೆಗೆ ಕೈ ಹಾಕ್ತಾ ಇರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಬಹಳ ಕಷ್ಟ. ಈಗ ಒಂದು ಶಾಸನವನ್ನ ಕನ್ನಡಕ್ಕೆ ತರೋದು ಹೇಗೆ, ಒಂದು ಹಸ್ತಪ್ರತಿಯನ್ನ ಕನ್ನಡಕ್ಕೆ ತರೋದು ಹೇಗೆ? ಇವತ್ತಿಗೂ ತಿರುಪತಿ ವೆಂಕಟೇಶ್ವರ ವಿಶ್ವವಿದ್ಯಾಲಯದಲ್ಲಿ ಬಸವಣ್ಣನವರ ಕುರಿತಾದಂತಹ 17 ಹಸ್ತಪ್ರತಿಗಳಿದೆ. ಪಾಲ್ಕುರಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯನಿಂದ ಹಿಡಿದು ನಲ್ಲನ ಗಂಡ್ಲ ನಾಗನಾರಾಧ್ಯ ಅಂತ ಬರ್ತಾನೆ, ಒಬ್ಬ 18ನೇ ಶತಮಾನದಲ್ಲಿ ಬರ್ತಾನೆ. ಇವರೆಲ್ಲರೂ ಶ್ರೀಶೈಲ ಸುತ್ತಮುತ್ತ ಅಲಂಪುರ, ಶ್ರೀಶೈಲ, ಕರ್ನೂಲು, ಅನಂತಪುರ ಈ ಭಾಗದ ಮೆಹಬೂಬ್ ನಗರ ಭಾಗದಲ್ಲಿ ವಾಸ ಮಾಡುತ್ತಿದ್ದಂತ ಬಹುಭಾಷಿಕ ಕವಿಗಳು. ಅವ್ರಿಗೆ ತೆಲುಗು ಗೊತ್ತಿತ್ತು, ಕನ್ನಡ ಗೊತ್ತಿತ್ತು, ಮರಾಠಿ ಗೊತ್ತಿತ್ತು, ತಮಿಳು ಗೊತ್ತಿತ್ತು, 4 ಭಾಷೆ ಗೊತ್ತಿತ್ತು. ಅವರು 4 ಭಾಷೆಗಳಲ್ಲಿ ಹಸ್ತಪ್ರತಿ ಸಿಗುತ್ತೆ. ಇವತ್ತು ತಿರುಪತಿ ವೆಂಕಟೇಶ್ವರ ವಿಶ್ವವಿದ್ಯಾಲಯದಲ್ಲಿ ಬಸವ ಪುರಾಣ ಕುರಿತು, ಬಸವ ಕುರಿತ 17 ತೆಲುಗು ಹಸ್ತಪ್ರತಿಗಳಿದೆ. ಅದಕ್ಕೆ ಕನ್ನಡಕ್ಕೆ ತರಬೇಕು. ಡಾಕ್ಟರ್ ಕಲಬುರ್ಗಿ ಅವರು ತುಂಬಾ ಸರಿ ಹೇಳಿದ್ರು, ತಗೊಂಬರ್ರಿ ತಗೊಂಬರ್ರಿ, ಆಗ್ಲಿಲ್ಲ, ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಟಫ್ ಕಾವ್ಯಗಳನ್ನ ತರೋದು ತುಂಬಾ ಕಷ್ಟ. ಈಗ ಹಳೆ ತೆಲುಗಿನ ಕಾವ್ಯಗಳು, ಮಧ್ಯಕಾಲೀನ ತೆಲುಗಿನ ಕಾವ್ಯಗಳು ಅಥವಾ ಬೇರೆ ಬೇರೆ ಭಾಷೆಯ ಆ ಕಾಲಘಟ್ಟದ ಹಸ್ತಪ್ರತಿಗಳನ್ನ ಕನ್ನಡಕ್ಕೆ ತರಿಸಿರುವುದ ಕೆಲಸ ಅಲ್ಲ. ಕಾವ್ಯವನ್ನ ಈಸಿ ತರಬಹುದು, ಆಧುನಿಕ ಕನ್ನಡ, ಆಧುನಿಕ ತೆಲುಗು, ಆಧುನಿಕ ಒರಿಯಾ, ಆಧುನಿಕ ಒಡಿಶಾ, ಆಧುನಿಕ ಇಂಗ್ಲಿಷ್ ಕವಿತೆಗಳನ್ನ ಕನ್ನಡಕ್ಕೆ ತುಂಬಾ ಸುಲಭವಾಗಿ ಅಥವಾ ಗದ್ಯವನ್ನು ತುಂಬಾ ಸುಲಭವಾಗಿ, ಕಥೆಯನ್ನು ತುಂಬಾ ಸುಲಭವಾಗಿ ತಂದಷ್ಟು ಶಾಸ್ತ್ರ ಕೃತಿಗಳನ್ನ ತರೋದು ತುಂಬಾ ಕಷ್ಟದ ಕೆಲಸ. ಈ ಒಂದು ಅದ್ಭುತವಾದ ಕೃತಿ ತೆಲುಗಿನಲ್ಲಿ ಇದೆ, ವೆಂಗಿಯ ಚಾಲುಕ್ಯನು ಅಂತ, ಈ ಹೊತ್ತಿಗೂ ಕನ್ನಡಕ್ಕೆ ತರೋದಕ್ಕೆ ಸಾಧ್ಯ ಇಲ್ಲ. 800 ಪುಟ ಇದೆ. ನಮ್ಮ ಆರ್ ಶೇಷಶಾಸ್ತ್ರಿ ಅವರು ತುಂಬಾ ಸರಿ ನಾನು ಮನವಿ ಮಾಡ್ಕೊಂಡೆ, ಇಲ್ಲ ಮೀಟ್ ಮಾಡು, ಯುವಕರೆಲ್ಲ ಮಾಡಬೇಕು ಅಂತ ಅವರು ನಮ್ಗೆ ಚಾಲೆಂಜ್ ಹಾಕ್ತಾರೆ. ನಾನು ನೋಡಿದೆ, 4 ಸರ್ 5 ಸರ್ ಅಂತ ನನಗೆ ಸಾಧ್ಯ ಆಗಿಲ್ಲ. ಯಾಕೆಂದ್ರೆ ಅಷ್ಟು ಟರ್ಮ್ಸ್, ಅಷ್ಟು ಶಬ್ದ ಭಂಡಾರ ತೆಲುಗಿನಿಂದ ಕನ್ನಡಕ್ಕೆ ತರುವಷ್ಟು ಶಕ್ತಿ ನನಗಿಲ್ಲ. ಆಯ್ತು, ಯಾಕೆಂತಂದ್ರೆ ತುಂಬಾ ಟಫ್ ಆದ ಆ ಕಾಲಘಟ್ಟದಲ್ಲಿ ಬರೆದಂತ ಒಂದು ಪುಸ್ತಕ ಅದು. ವೆಂಗಿ ಚಾಲುಕ್ಯರು ಯಾಕೆ ಕನ್ನಡಕ್ಕೆ ಬೇಕು ಅಂತಂದ್ರೆ, ಕನ್ನಡದಲ್ಲಿ ಇವತ್ತು ನಾವೇನು ಕಲ್ಯಾಣ ಚಾಲುಕ್ಯರು ಓದ್ತಾ ಇದ್ದೀವಿ, ಆ ಕಾಲಘಟ್ಟದ ನಮ್ಮ ಬಳ್ಳಾರಿ ಪ್ರದೇಶದ, ಹರಪನಹಳ್ಳಿ ಪ್ರದೇಶದ, ಹರಿಹರ ಪ್ರದೇಶದ, ದಾವಣಗೆರೆ ಪ್ರದೇಶದ ಎಲ್ಲ ಐತಿಹಾಸಿಕ ಚಹರೆಗಳನ್ನ ಮತ್ತು ಸ್ವತಃ ಒಂದು ಚಾಪ್ಟರ್ ನಲ್ಲಿ ಪಂಪ ಬದುಕಿದ್ದ ಕಾಲಘಟ್ಟವನ್ನ, ವೆಂಗಿಯ ಚಾಲುಕ್ಯರ ಕಾಲಘಟ್ಟವನ್ನ ಆ ಪುಸ್ತಕ ಹೇಳ್ತದೆ. ಆ ಕಾರಣಕ್ಕೆ ಕನ್ನಡಕ್ಕೆ ಬೇಕು, ಬಟ್ ಸಿಗ್ತಾ ಇಲ್ಲ. ಈ ನಾನು ಯಾಕೆ ಇವುಗಳನ್ನ ಎತ್ತಿಕೊಳ್ತಾ ಇದ್ದೇನೆ, ಈ ವಿಷಯಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ, ನಮ್ಮ ತಲೆಮಾರು ಯಾವ ಬಗೆಯಲ್ಲಿ ಅನುವಾದ ಲೋಕಕ್ಕೆ ಅಥವಾ ಭಾಷಾಂತರ ಲೋಕಕ್ಕೆ
ತೊಡಗಿಕೊಳ್ಳಬೇಕೆಂಬುವಂತ ಸ್ಪಷ್ಟವಾದ ಸೈದ್ಧಾಂತಿಕ ಮಾರ್ಗಗಳು ನಮ್ಮೆದುರಿಗೆ ಇಲ್ಲ. ನಮ್ಮ ವಿಶ್ವವಿದ್ಯಾನಿಲಯಗಳಲ್ಲಿ ಇರುವ ಕೆಲವೇ ಕೆಲವು ಡಿಪಾರ್ಟ್ಮೆಂಟ್ಗಳು, ವಿಶೇಷವಾಗಿ ಕನ್ನಡ ವಿಭಾಗದಲ್ಲಿ ಒಂದು ಯಾವುದೋ ಪತ್ರಿಕೆಯನ್ನು ಸಿಲೆಬಸ್ ಅಲ್ಲಿ ಇಡ್ತಾರೆ, ಅದಕ್ಕೆ ಕಲಿಸೋದಕ್ಕೆ ಮಾಸ್ಟರ್ ಇಲ್ಲ, ಯಾಕೆಂದ್ರೆ ಅಷ್ಟು ಅನುವಾದಕ್ಕೆ ಒಂದು ಸಪರೇಟ್ ಆದಂತ ಥಿಯರಿ ಗೊತ್ತಿದ್ದವರು ಬೇಕು. ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಭಾಷಾಂತರ ವಿಭಾಗ ಇದೆ, ಅದು ತುಂಬಾ ಇತ್ತೀಚೆಗೆ ಒಂದು ಕಳೆದ 15-20 ವರ್ಷದಿಂದ ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಇದೆ. ದ್ರಾವಿಡ ವಿಶ್ವವಿದ್ಯಾಲಯದಲ್ಲಿ ಅದಕ್ಕಾಗಿನೇ ಒಂದಿಷ್ಟು ವಿಭಾಗಗಳಿದೆ, ಅಲ್ಲಿ ಕೆಲಸ ನಡೀತಾ ಇದೆ. ಆದರೆ ಅನುವಾದಕರಿಗೆ ಆದಂತ ಒಂದು ಯುವಕರಿಗೆ, ನಮ್ಮ ತಲೆಮಾರಿಗೆ ಒಂದು ಒಂದು ವರ್ಕ್ಶಾಪ್ ಸಾಲದು, ಇದು ಒಂದು ಪ್ರತ್ಯೇಕವಾದಂತ ವಿಭಾಗಗಳ ಮೂಲಕ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಕಾಲೇಜುಗಳಲ್ಲಿ ಒಂದು ತಜ್ಞರ ಒಂದು ನೇಮಕಾತಿಯನ್ನು ಮಾಡೋದು, ಅಥವಾ ಅವರಿಗೆ ಗೌರವ ಸಮ್ಮಾನವನ್ನು ಕೊಟ್ಟು ಒಂದು ಹೊಸ ಲೋಕವನ್ನ ಅಥವಾ ಒಂದು ಹೊಸ ತಲೆಮಾರನ್ನ ಸೃಷ್ಟಿ ಮಾಡಬೇಕು ಅಂತ ನನಗೆ ಅನಿಸ್ತಾ ಇದೆ. ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನೋಡಿ ಇನ್ನೊಂದಿಷ್ಟು ಇದೆ ಚರ್ಚೆ, ನಮ್ದು ಕೆಲವು ಹೋರಾಟಗಳ ಕಥನಗಳು ಕನ್ನಡಕ್ಕೆ ಬರ್ತಾ ಇಲ್ಲ. ನಾನು ಮೊನ್ನೆದು ಹೇಳಿದ್ದು ಸಂಶೋಧನೆ ಕನ್ನಡಕ್ಕೆ ಬರ್ತಾ ಇಲ್ಲ, ಎರಡನೇದು ಬಹಳ ಬೇಜಾರಾಗಿ ನಾಟಕಗಳು ಕನ್ನಡಕ್ಕೆ ಬರ್ತಾ ಇಲ್ಲ. ಬರೀ ಹೊಸ ನಾಟಕ ಅಲ್ಲ, ಹಳೆಯ ನಾಟಕಗಳನ್ನು ಕೂಡ ನಾವು ಇವತ್ತಿಗೆ ತಂದಿಲ್ಲ. ಉದಾಹರಣೆ, ಗುರ್ಜಾಡ ಅಪ್ಪಾರಾವ್ ತೆಲುಗಿನಲ್ಲಿ ಇದ್ದಾರೆ, ಇದ್ರು ಬಹಳ ದೊಡ್ಡ ಲೇಖಕರು ಗುರ್ಜಾಡ ಅಪ್ಪಾರಾವ್. ಅವರ ಕನ್ಯಾಶುಲ್ಕಂ ನಾಟಕ ಒಬ್ಬರು ಯಾರೋ ಕನ್ನಡದಲ್ಲಿ ಮಾಡಿದ್ದಾರೆ, ನನಗೆ ಅದು ನೆನಪಿಲ್ಲ. ಇವತ್ತಿಗೂ ಅದು ಔಟ್ ಆಫ್ ಪ್ರಿಂಟ್, ಕನ್ನಡಕ್ಕೆ ಇವತ್ತಿಗೂ ತರಕ್ಕೆ ಸಾಧ್ಯ ಆಗ್ತಾ ಇದೆ. ಅದು ನಾಟಕದ ವಸ್ತು ತುಂಬಾ ಹಳತು ಇರಬಹುದು, ಆದ್ರೆ ಆ ಕಾಲಘಟ್ಟದಲ್ಲಿ ಇಡೀ ಸಮಗ್ರ ಆಂಧ್ರ ಪ್ರದೇಶದಲ್ಲಿ ವರದಕ್ಷಿಣೆಯ ವಿರುದ್ಧ ಒಂದು ಸಂಚಲನವನ್ನ, ಒಂದು ಹೋರಾಟವನ್ನ ರೂಪಿಸಿದಂತ ಒಂದು ಅದ್ಭುತವಾದಂತ ನಾಟಕ ಅದು. ಅದು ಕನ್ನಡಕ್ಕೆ ಬರಬೇಕು ಅಂದ್ರೆ ಅಧ್ಯಯನ ದೃಷ್ಟಿಯಿಂದಲಾದರೂ ಆ ಪುಸ್ತಕ ಬೇಕಾಗುತ್ತೆ. ಇದ್ರದ್ದೇನು ಬಹಳ ಮುಖ್ಯ ಅಂತಂದ್ರೆ, ಹೋರಾಟದ ಕಥನಗಳು ಕನ್ನಡಕ್ಕೆ ಈಗಲೂ ಬರ್ತವೆ. ಕೆಲವರು ನಮ್ಗೆ ಇತ್ತೀಚೆಗೆ ಕನ್ನಡ ವಿಶ್ವವಿದ್ಯಾಲಯದ ಸುಜ್ಞಾನ ಮೂರ್ತಿ ಅವರು ತೆಲಂಗಾಣ ಹೋರಾಟದ ಮೇಲೆ ಒಂದು ಅದ್ಭುತವಾದಂತ ಪುಸ್ತಕವನ್ನು ಕನ್ನಡಕ್ಕೆ ತಂದರು. ಆಮೇಲೆ ತಮಿಳಿನಿಂದ ಕೆಲವು ಪುಸ್ತಕವನ್ನು, ಅಯ್ಯನಕಾಳಿ ಅನ್ನುವಂತ ಒಂದು ಅದ್ಭುತವಾದಂತ ಪುಸ್ತಕವನ್ನ ಕನ್ನಡಕ್ಕೆ ಅವರು ಕೊಟ್ಟರು. ನಾನು ಈ ಬಗ್ಗೆ ಕೆಲವು ಹೋರಾಟದ ಕಥನಗಳನ್ನ ಕನ್ನಡಕ್ಕೆ ಎರಡು ಪುಸ್ತಕ ತಂದೆ. ಇಡೀ ಭಾರತದಲ್ಲಿ ಒಂದು ಭಿನ್ನ ಬಗೆಯ ಆಲೋಚನೆಗಳನ್ನ ಮಾಡುತ್ತಿರುವ ತೆಲುಗಿನ ಬಹಳ ದೊಡ್ಡ ವಿದ್ವಾಂಸರು ಕಂಚ ಐಲೆಯನವರು, ಅವರ ಅನೇಕ ಪುಸ್ತಕಗಳನ್ನ, ವೈ ಐ ಆಮ್ ನಾಟ್ ಎ ಹಿಂದೂ ಅನ್ನೋ ಪುಸ್ತಕವನ್ನ ಕನ್ನಡದಲ್ಲಿ ಸಾಕಷ್ಟು ಜನ ತಂದರು. ಅದೇ ರೀತಿ ಅವರು ದೇವರ ರಾಜಕೀಯ ತತ್ವ ಅಂತ, ದೇವುನಿ ರಾಜಕೀಯ ತತ್ವ ಅಂತ ಒಂದು ಪುಸ್ತಕ, ಬುದ್ಧನ ಮೇಲೆ ಇಂಡಿಯಾದಲ್ಲಿ ಬೇರೆ ಬಗೆಯ ಆಲೋಚನೆ ಮಾಡಿದಂತ ಮೊದಲ ಪುಸ್ತಕ. ಅವರು ಇಂಗ್ಲಿಷಲ್ಲೇ ಬರೀತಾರೆ, ತೆಲುಗಿಗೂ ಅದನ್ನ ತರ್ಜುಮೆ ಮಾಡ್ತಾರೆ. ನಾನು ಅದನ್ನ ಕನ್ನಡಕ್ಕೆ 2004ರಲ್ಲಿ ಲಡಾಯಿ ಪ್ರಕಾಶನದಿಂದ ಅದನ್ನ ತಂದೆ. ಆಮೇಲೆ ಬಹಳ ಬಹಳ ಅದ್ಭುತವಾದ ಪುಸ್ತಕ ಅದು, ಕಂಚಾಯಿಲೆಯವರ ಪುಸ್ತಕ. ಆಮೇಲೆ ಹಿಂದೂ ಧರ್ಮೋತ್ತರ ಭಾರತ ದೇಶ ಅಂತವ್ರದ್ದೊಂದು ಪುಸ್ತಕ ಬಂತು. ಪುಸ್ತಕವನ್ನ ದಯಮಾಡಿ ಆಸಕ್ತರು ಓದ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಯಾಕೆ ಅಂತಂದ್ರೆ, ಆ ಪುಸ್ತಕದಲ್ಲಿರುವ ಟೈಟಲ್ಸ್ ತುಂಬಾ ಹಾರಿಬಲ್ ಆಗಿದೆ. ಹಾರಿಬಲ್ ಮೀನ್ಸ್ ತುಂಬಾ ಬೇರೆ ರೀತಿಯಲ್ಲಿ ಇದೆ. ಆ ಕಾರಣಕ್ಕೆ ಅವರನ್ನ ಅರೆಸ್ಟ್ ಕೂಡ ಮಾಡಲಾಯಿತು. 2018ರಲ್ಲಿ ಕಂಚಾಯಿಲೆಯವರನ್ನ ಹೋಮ್ ಅರೆಸ್ಟ್ ಮಾಡಿದ್ರು. ಯಾಕೆ ಅಂತಂದ್ರೆ, ಒಂದು ಟೈಟಲ್ ಇದೆ, ನಾನು ಅಲ್ಲಿರೋದನ್ನ ಹೇಳ್ತಾ ಇದ್ದೀನಿ. ಒಂದು ಚಾಪ್ಟರ್ ನಲ್ಲಿ ಅವರು ಸೋಷಿಯಲ್ ಸ್ಮಗ್ಲರ್ಸ್ ಅಂತ ಬರೀತಾರೆ. ಅಂದ್ರೆ ಭಾರತದಲ್ಲಿ ಇರುವ ಕುಲಮೀಮಾಂಸೆ, ಜಾತಿ ಮೀಮಾಂಸೆ, ಈ ನೆಲದಲ್ಲಿ ಎಷ್ಟು ಆಳವಾಗಿ ಬೇರೂರಿದೆ, ಎಷ್ಟು ಆಳವಾಗಿ ಬೇರೂರಿದೆ, ಅದು ಯಾವ ಬಗೆಯಲ್ಲಿ ಶೋಷಣೆಯನ್ನ ಮಾಡ್ತಾ ಇದೆ, ಯಾವ ರೂಪದಲ್ಲಿ ಶೋಷಣೆಯನ್ನ ಮಾಡ್ತಾ ಇದೆ. ನಿಜವಾಗಲೂ ಈ ನೆಲದ ವಾರಸುದಾರರಾಗಿರುವಂತಹ ಹಿಂದುಳಿದ ಸಮುದಾಯಗಳು, ದಲಿತರು, ಶೋಷಿತರು, ದಮನಿತರು, ಅವರು ಇದಕ್ಕೆ ವಾರಸುದಾರರು ಅನ್ನುವಂಥದ್ದನ್ನ ಪುನರ್ ನಿರ್ಮಾಣ ಮಾಡುವ ಬಹಳ ಅದ್ಭುತವಾದಂತ ಕೃತಿ. ಆ ಒಂದು ಚಾಪ್ಟರ್ ನಲ್ಲಿ ಸೋಷಿಯಲ್ ಸ್ಮಗ್ಲರ್ಸ್ ಯಾರು ಅಂತಂದ್ರೆ ವ್ಯಾಪಾರಿಗಳು. ವ್ಯಾಪಾರಿಗಳು ಈ ದೇಶವನ್ನ ಕೋಮಟಿಗರು, ಸ್ಪಷ್ಟವಾಗಿ ಒಂದು ಜಾತಿಯನ್ನ ಸ್ಪೆಸಿಫಿಕ್ ಆಗಿ ಉಲ್ಲೇಖ ಮಾಡ್ತಾರೆ ಪ್ರೊಫೆಸರ್ ಕಂಚಾಯಿಲಯ್ಯ. ಅವರು ಸೋಷಿಯಲ್ ಸ್ಮಗ್ಲರ್ಸ್ ಅಂತ ಕರೀತಾರೆ. ಹೆಂಗೆ ವ್ಯಾಪಾರದಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ, ಶೋಷಿತರಿಗೆ ಅನ್ಯಾಯಗಳನ್ನ ಮಾಡಿ ತಮ್ಮ ಮಹಲಗಳನ್ನ ಕಟ್ಟಿಕೊಳ್ತಾರೆ ಅನ್ನುವಂಥದ್ದನ್ನ ಅವರು ಅಲ್ಲಿ ಬರೀತಾರೆ. ಆಮೇಲೆ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ,
ಸೋಷಿಯಲ್ ಡಾಕ್ಟರ್ಸ್ ಅಂತ ಬರೀತಾರೆ. ಅನಿಸದೆ ದೋಭಿಗಳಿಗೆ ಸೋಷಿಯಲ್ ಡಾಕ್ಟರ್ಸ್. ನೋಡಿ, ಆ ತರದ ಚಿಂತನೆಗಳು ನಮ್ಮ ಕನ್ನಡಕ್ಕೆ ಬೇಕಲ್ಲ, ಕನ್ನಡಕ್ಕೆ ಬೇಕು. ಅಥವಾ ಈ ತರದ ಇಂಡಿಯಾದ ಮಟ್ಟದಲ್ಲಿ ಬೇರೆ ಬೇರೆ ಲೇಖಕರು ಬೇರೆ ಬೇರೆ ರೂಪದಲ್ಲಿ ಕೊಡ್ತಾ ಇರ್ತಾರೆ. ವೈದಿಕರನ್ನ ಅವರು ಇಂಟೆಲೆಕ್ಚುಯಲ್ ಗೂಂಡಾಸ್ ಅಂತ ಕರೀತಾರೆ. ಒಂದ್ ಚಾಪ್ಟರ್ ಅಲ್ಲಿ ಸುದೀರ್ಘವಾದ ಚಾಪ್ಟರ್ ಅದು. ಯಾಕೆ ಅವರು ಇಂಟೆಲೆಕ್ಚುಯಲ್ ಗೂಂಡಾಸ್? ಆ ಇಂಟೆಲೆಕ್ಚುಯಲ್ ಗೂಂಡಾಸ್ ಮತ್ತು ಸೋಷಿಯಲ್ ಸ್ಮಗ್ಲರ್ಸ್ ಅಂತ ಕರೆದಿದ್ದ ಕಾರಣಕ್ಕೆ ಆ ಸಂದರ್ಭದಲ್ಲಿ ಆಂಧ್ರ ಪ್ರದೇಶದಲ್ಲಿ ಗವರ್ನರ್ ರೋಸಯ್ಯ ಇರ್ತಾರೆ. ಅವರು ಕೋಮಟಿಗ ಕುಲಕ್ಕೆ ಸಂಬಂಧಪಟ್ಟರಾದ್ರಿಂದ ಅದನ್ನು ಸೀರಿಯಸ್ ಆಗಿ ಗಂಭೀರವಾಗಿ ಪರಿಗಣಿಸಿ ಕೇಸ್ ಮಾಡಿ ಅವರನ್ನು ಜೈಲಲ್ಲಿ ಇಡ್ತಾರೆ. ಇದು ಇತ್ತೀಚಿನ 18ನೇ ಇಶ್ಯೂ. ನಂತರ ಸುಪ್ರೀಂ ಕೋರ್ಟ್ ಅಲ್ಲಿ ಡಿಸಿಷನ್ ಆಗ್ತದೆ, ಅಭಿವ್ಯಕ್ತಿಗೆ ಸ್ವಾತಂತ್ರ್ಯ, ಚರ್ಚೆ ಮಾಡಿ ಅರೆಸ್ಟ್ ಮಾಡೋದು ಬೇಡ ಅಂತ. ಆ ಪುಸ್ತಕವನ್ನು ನಾನು ಇವಾಗಲೇ ಮಾಡಿದೆ. ನಾನು ಆ ಪುಸ್ತಕವನ್ನು 650 ಪುಟವನ್ನು ಕನ್ನಡಕ್ಕೆ ತಂದೆ. ಆಮೇಲೆ ನಮ್ಮ ಸುಜ್ಞಾನ ಮೂರ್ತಿ ಅವರು ತೆಲಂಗಾಣ ಹೋರಾಟದ ಒಂದು ಅದ್ಭುತವಾದ ಪುಸ್ತಕವನ್ನ ಅಲ್ಲಿನ ಕಾಮ್ರೇಡ್ಸ್ಗಳ ಕುರಿತು ಕನ್ನಡಕ್ಕೆ ತಂದರು. ಅಂದ್ರೆ ಈ ಬಗೆಯಲ್ಲಿ ಕನ್ನಡದಲ್ಲಿ ತುಂಬಾ ಕಡಿಮೆ ನೆಲೆಯಲ್ಲಿ ಬರ್ತದೆ ಅಂತ ನಾನು ಅನ್ಕೊಳ್ತೇನೆ. ಹಾಗೆ ಮತ್ತೊಂದು ಬಹಳ ಮುಖ್ಯ ಕನ್ನಡಕ್ಕೆ ಬರಬೇಕಾಗಿರೋದು, ನಮ್ಮ ತಲೆಮಾರ ಕೆಲಸ ಒಂದು ಸಾಮಾಜಿಕ ವ್ರತ ಅಂತ ತಿಳ್ಕೊಂಡು ಅಥವಾ ಸಾಮಾಜಿಕ ಹೊಣೆಗಾರಿಕೆ ಅಂತ ತಿಳ್ಕೊಂಡು ನಾವು ಒಂದಿಷ್ಟು ಕೆಲಸ ಮಾಡಬೇಕಾದ ಅಗತ್ಯ ಇದೆ. ಈವರೆಗೂ ನಾನು ಹೆಚ್ಚು ತೆಲುಗು ನಂಟಿರೋದ್ರಿಂದ ನಾನು ತೆಲುಗಿನ ಬಗ್ಗೆ ಮಾತನಾಡಬಲ್ಲೆ. ಇತ್ಯಾದಿಯನ್ನು ಜನರಲ್ ಆಗಿ ನಾನು ಯೋಚನೆ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬಹುದು. ನನ್ನ ಮೊದಲ ಮೇಜರ್ ಪಾಯಿಂಟ್, ನಮ್ಮ ತಲೆಮಾರು ಇಂಗ್ಲಿಷ್ ಅನ್ನು ಹೊರತುಪಡಿಸಿ ಭಾರತೀಯ ಭಾಷೆಗಳಲ್ಲಿ ಇರುವ ಸಂಶೋಧನಾ ಮಾಡೆಲ್ಗಳನ್ನ ಕನ್ನಡಕ್ಕೆ ತರ್ಜುಮೆ ಮಾಡುವ ಸಾಹಸಕ್ಕೆ ಕೈ ಹಾಕಬೇಕಾಗಿದೆ. ಎರಡನೇದು, ನಮಗೊಂದು ನಾಟಕದ ಸ್ವರೂಪ ಕನ್ನಡದಲ್ಲಿ, ಅದನ್ನು ಹೊರತುಪಡಿಸಿ ತೆಲುಗಿನಲ್ಲಿ ನಾಟಕದ ಪರಂಪರೆ ಬಹಳ ಅದ್ಭುತವಾಗಿದೆ. ನಮಗೆ ಗೊತ್ತಿಲ್ಲ, ಅಲ್ಲಿಗೆ ಚಾಟುಪದ್ಯಗಳಂತಿದೆ, ನಿಮ್ಗೆ ಹೇಳ್ತೀನಿ. ನಮ್ಮ ದ್ರಾವಿಡ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ ಶೇಷಶಾಸ್ತ್ರಿ ಅವರು ಮುಖ್ಯಸ್ಥರಾಗಿದ್ದಾಗ ಒಂದು ಕಮ್ಮಟ ಮಾಡಿದ್ವಿ. ಚಾಟುಪದ್ಯಗಳು ಆಡೋದಕ್ಕೆ ಒಬ್ಬ ವರಂಗಲ್ಲಿಂದ ಒಬ್ಬ ಮನುಷ್ಯ ಬಂದಿದ್ದ. ಓ, ನಮ್ಮ ಪಕ್ಕದ ರಾಜ್ಯದಲ್ಲಿ ಇಷ್ಟು ಅದ್ಭುತವಾದಂತ ಜಾನಪದ ಲೋಕ ಇದೆಯಾ ಅಂತ ನಮ್ಗೆ ಅನಿಸ್ತು. ಅದು ಕನ್ನಡಕ್ಕೆ ಬರಲಿಲ್ಲ ಇವತ್ತಿಗೂ. ಯಾಕಂದ್ರೆ ಇಬ್ಬರು ಮೂವರು ಅಲ್ಲಿಷ್ಟು ಅಲ್ಲಿಷ್ಟು ನಮ್ಮ ಸಾ ರಘುನಾಥ್ ಅವರು ಒಂದಿಷ್ಟು ಕನ್ನಡಕ್ಕೆ ಕೊಟ್ಟಿದ್ದಾರೆ, ಬಿಟ್ಟರೆ ಹೆಚ್ಚು ಇಲ್ಲ. ನೋಡ್ರಿ, ನಮ್ಗೆ ಅಲ್ಲಿ ಅಲ್ಲಿರೋ ಸಿನಿಮಾ ಲೋಕ ಬೇರೆ, ಸಿನಿಮಾ ಲೋಕದಿಂದ ಕನ್ನಡಕ್ಕೆ ಇಲ್ಲ. ಸಿನಿಮಾ ಲೋಕ ತೆರೆದು ಅಲ್ಲಿ ಅಲ್ಲಿ ಯಾವ ಬಗೆಯ ಸಿನಿಮಾ ಹಾಡುತ್ತಿದೆ ಅಥವಾ ಮತ್ತೇನಿದೆ ಅದು ನಮ್ಮ ಕನ್ನಡಕ್ಕೆ. ನಮ್ಮ ಬಹಳ ಅದ್ಭುತವಾದ ಜನಪದ ಲೋಕವನ್ನ ಕನ್ನಡಕ್ಕೆ ತರಬೇಕಾಗಿದೆ, ನಾಟಕ ಲೋಕವನ್ನ ಕನ್ನಡಕ್ಕೆ ತರಬೇಕಾಗಿದೆ. ಮತ್ತೊಂದು ಇಂಪಾರ್ಟೆಂಟು, ಆತ್ಮಕಥನಗಳು ಕನ್ನಡಕ್ಕೆ ಬರ್ತಾ ಇಲ್ಲ. ಆತ್ಮಕಥೆಗಳು ತುಂಬಾ ಕಡಿಮೆ. ನಾನು ಇತ್ತೀಚೆಗೆ ನನ್ನ ಹತ್ರ ಒಬ್ರು ಗೌರಮ್ಮ ಅಂತ PhD ಮಾಡ್ತಾ ಇದ್ದಾರೆ. ತೌಲನಿಕ ಅಭ್ಯಾಸದ ಆತ್ಮಕಥೆಗಳ ಮರಾಠಿ ತೆಲುಗು ಕನ್ನಡ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಸಿಗ್ತಾನೆ ಇಲ್ಲ ಅನುವಾದ, ಅನುವಾದಿತ ಆತ್ಮಕಥೆಗಳ ಅಧ್ಯಯನ ಹಾಕಿದ್ದು ಪುಸ್ತಕಗಳೇ ಸಿಗ್ತಲ್ಲ. ಆ ತುಂಬಾ ಕಡಿಮೆ ಇದೆ, ತುಂಬಾ ಕಡಿಮೆ ಇದೆ. ಉರ್ದುನಿಂದ ಒಂದೆರಡು ಮೂರು ಇದೆ, ಇಂಗ್ಲಿಷ್ ಇಂದ ಕೆಲವಿದೆ, ಬಿಟ್ಟು ಅಕ್ಕಪಕ್ಕದ ಭಾಷೆಗಳಿಂದ ಆತ್ಮಕಥೆಗಳು ಕನ್ನಡಕ್ಕೆ ತರ್ಜುಮೆ ಆಗ್ತಾ ಇಲ್ಲ, ಜೀವನ ಚರಿತ್ರೆಗಳು ಕನ್ನಡಕ್ಕೆ ಆಗ್ತಾ ಇಲ್ಲ ಅನ್ನೋದು ಮುಖ್ಯವಾದಂತ ಸಂಗತಿ. ಹಾಗೇನೆ ಅತ್ಯಂತ ಮುಖ್ಯವಾದ ಕೆಲವು ಕಾವ್ಯಗಳು ಕನ್ನಡಕ್ಕೆ ಬರಬೇಕು. ನಾನು ಮತ್ತೆ ಮತ್ತೆ ತೆಲುಗಿಗೆ ಹೋಗ್ತಾ ಇದ್ದೀನಿ. ಅಂತಂದ್ರೆ ಈಗ ದಿಗಂಬರ ಕಾವ್ಯ ಇದೆ, ನಮ್ಮ ಹಿರಿಯರು ಬಹಳ ದೊಡ್ಡ ಅನುವಾದಕರು, ಬಹಳ ಜನಕ್ಕೆ ಪಾಪ ಅವ್ರು ಗೊತ್ತಿಲ್ಲ. ನಮ್ಮ ಗುರುಮೂರ್ತಿ ಪಂಡಿತ್ ನಮ್ಮ ತಲೆಮಾರಿಗೆ ಗೊತ್ತಿಲ್ಲ, ಹಿರಿಯರ ತಲೆಮಾರಿಗೆ ಗೊತ್ತಿದೆ. ಗುರುಮೂರ್ತಿ ಪಂಡಿತ್ ಅವರು ಸಮಗ್ರ ದಿಗಂಬರ ಕಾವ್ಯ ಅಂತ ಕನ್ನಡಕ್ಕೆ ತಂದರು. ಅದು ಬೇಕು, ಅದ್ರ ಜೊತೆಗೆ ಇನ್ನಷ್ಟು ಇದೆ ತೆಲುಗಿನಲ್ಲಿ, ಅದು ನಮಗೆ ಬೇಕು. ಯಾಕಂದ್ರೆ ನಮ್ಮ ದಲಿತ ಬಂಡಾಯ ಕಾಲಘಟ್ಟದಲ್ಲಿ ತೆಲುಗಿನ ವಿಪ್ಲವ ಕಾವ್ಯ ಕೊಟ್ಟಂತ ಶಕ್ತಿ ಬಹಳ ದೊಡ್ಡದು, ಬಹಳ ದೊಡ್ಡದು. ಅದು ಕನ್ನಡಕ್ಕೆ ಇನ್ನು ದಕ್ಕಿಲ್ಲ, ಅದನ್ನೊಂದು ಸಮಗ್ರವಾಗಿ ತರಬೇಕು. ಈಗ ಮಾರ್ಕ್ಸ್ ವಾದ ಇದೆ, ನಾವು ಇವತ್ತಿನವರೆಗೆ ಮಾರ್ಕ್ಸ್ ಸಂಪುಟಗಳನ್ನು ಇಂಗ್ಲಿಷ್ ಇಂದ ಕನ್ನಡಕ್ಕೆ ತರ್ತಾ ಇದ್ದೀವಿ, ಹೊರತು ಅಕ್ಕಪಕ್ಕದ ಭಾಷೆಗಳಿಂದ ನಮ್ಗೆ ತರಕ್ ಆಗ್ತಾ ಇಲ್ಲ. ಮುಪ್ಪಾಳ ರಂಗನಾಯಕಮ್ಮ ತೆಲುಗಿನ ಬಹಳ ದೊಡ್ಡ ಮಾರ್ಕ್ಸಿಸ್ಟ್ ಲೇಖಕಿ, ಆಕೆ ರಾಮಾಯಣ ವಿಷವೃಕ್ಷಂ ಅಂತ ಪುಸ್ತಕವನ್ನು ಬರೀತಾಳೆ. ಕನ್ನಡಕ್ಕೆ ಸಮಗ್ರವಾಗಿ ಬರಬೇಕಿನ್ನ ಅದು. ಬಂಜಗಿರಿ ಜಯಪ್ರಕಾಶ್ ಅವರು ಆ ನಿಟ್ಟಿನಲ್ಲಿ ಒಂದಿಷ್ಟು ಕೆಲಸಗಳನ್ನ ಖಂಡಿತವಾಗಿ ಮಾಡಿದ್ದಾರೆ.
ಆದ್ರೆ ಇನ್ನೂ ನಮ್ಮ ತಲೆಮಾರುಗಳು ಅದಕ್ಕೆ ಯೋಚನೆ ಮಾಡಬೇಕಾದ ಅಗತ್ಯ ಇದೆ. ರಾಮಾಯಣ ವಿಶ್ವರುಕ್ಷಂ ಬರಬೇಕು, ಮಾರ್ಕ್ಸ್ ಸಂಪುಟಗಳು ಕನ್ನಡಕ್ಕೆ ಬರಬೇಕು, ಆ ಕೊರತೆ ಇದೆ. ಮರಾಠಿಯಿಂದನೂ ಇನ್ನೊಂದಿಷ್ಟು ಕೃತಿಗಳು ಬರಬೇಕು. ಮತ್ತೊಂದು ಕೊನೆ ಸಂದರ್ಭಕ್ಕೆ ನಾನು ಬರ್ತಾ ಇದ್ದೀನಿ, ಕೆಲವೇ ನಿಮಿಷಗಳು, ನಾನು ಮುಗಿಸ್ತೇನೆ, ತುಂಬಾ ಆಗಬಾರ್ದು ಅಂತ ಅನಿಸ್ತಾ ಇದೆ. ಈಗ ನೋಡಿ, ನಾವು ಅಲ್ಲಿಂದ ಇಲ್ಲಿಗೆ ಎಷ್ಟು ಸಾಹಿತ್ಯ ಸಂಶೋಧನೆ ನಾಟಕಗಳು ತರ್ತಾ ಇದೀವೋ, ಇಲ್ಲಿಂದ ಅಷ್ಟು ಪ್ರಮಾಣದಲ್ಲಿ ಹೊರಗಡೆ ಹೋಗ್ತಾ. ಇವತ್ತು ನನ್ನ ತಲೆಮಾರಿನಲ್ಲಿ ಉದಾಹರಣೆ, ನನಗೆ ಗೊತ್ತಿರುವ ಕೆಲವರು, ಈಗ ಜಾಜಿ ದೇವೇಂದ್ರಪ್ಪ, ಆರ್ನಗಡ್ಡೆ ರಂಗನಾಥ, ಸಾಲಿ ಚಿದಾನಂದ ಸಾಲಿ, ಜನ ತೇಜಸ್ವಿ ಅವರು, ನಾನು ಹೊಸ ತಲೆಮಾರದ ಹಿಂದಿನ ತಲೆಮಾರು ದೊಡ್ಡ ದೊಡ್ಡ ಅನುವಾದಕರಿದ್ದಾರೆ, ತಮಿಳಿಂದ ತಂದವರಿದ್ದಾರೆ, ಮಲಯಾಳಿಯಿಂದ ಮಾಡಿದವರಿದ್ದಾರೆ, ಇಂಗ್ಲಿಷ್ ಇಂದ ಮಾಡಿದವರಿದ್ದಾರೆ. ಈ ಈ ಅಲ್ಲಿಂದ ಇಲ್ಲಿಗೆ ತರ್ತಾ ಇದ್ದೀವಿ ಹೊರತು, ನಾವು ನಮ್ಮ ಭಾಷೆಯ ಕಥೆ, ಕಾದಂಬರಿ, ಸಂಶೋಧನೆ, ನಾಟಕ, ಜೀವನ ಚರಿತ್ರೆ, ಆತ್ಮಚರಿತ್ರೆಗಳನ್ನ ಆ ಕಡೆ ಭಾಷೆಗಳಿಗೆ ತಲುಪಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೇಜರ್ ಪ್ರಾಬ್ಲಮ್. ಈಗ ನನಗೆ ಒಬ್ರು ಹೈದರಾಬಾದ್ ನಲ್ಲಿ ಕೇಳಿದ್ರು, ಪೂರ್ಣಚಂದ್ರ ತೇಜಸ್ವಿ ಅವರ ಕಥೆಗಳನ್ನ ಅನುವಾದ ಮಾಡಿಕೊಡಿ ತೆಲುಗಿಗೆ. ನನಗಾಗ ತುಂಬಾ ಕಡಿಮೆ, ನಮ್ಮ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಬಹಳ ಜನಕ್ಕೆ ಗೊತ್ತಿಲ್ಲ ಅವರ ಹೆಸರು, ಬಹಳ ದೊಡ್ಡ ಪ್ರೊಫೆಸರ್ ಅವರು, ಬಹಳ ಒಳಗಡೆನೆ ಕೆಲಸ ಮಾಡ್ತಾ ಇರೋ ಮಲ್ಲಿಕಾರ್ಜುನಗೌಡ ಒಡೆಯನೂರ್ ಅಂತ ಸಾಹಿತ್ಯ ಅಧ್ಯಯನ ವಿಭಾಗದಲ್ಲಿ ಅವರು ತೇಜಸ್ವಿ ಅವರ ಕಥೆಗಳನ್ನ, ಲಂಕೇಶ್ ಅವರ ಕಥೆಗಳನ್ನ ಅಲ್ಲಿ ತೆಲುಗಿನಲ್ಲಿ ಪ್ರಖ್ಯಾತ ಪತ್ರಿಕೆ ವಿಪುಲ ಅಂತ ಬರ್ತದೆ, ಆ ವಿಪುಲಕ್ಕೆ ಅನುವಾದ ಮಾಡ್ತಾ ಇದ್ರು, ಈಗಲೂ ಮಾಡ್ತಾ ಇರ್ತಾರೆ ಅವರು. ಅಂದ್ರೆ ನಮ್ಗೆ ಗೊತ್ತಿಲ್ಲದೆ ಒಂದು ಯುವತಲ್ಲಿ ಮಾರ ಅಂದ್ರೆ ಈಗ ದೊಡ್ಡವರು, ಅವಾಗ ಅವರು ತುಂಬಾ ತರುಣರಾಗಿದ್ರು ಆ ಕಾಲಘಟ್ಟದಲ್ಲಿ, ಅವರು ತೇಜಸ್ವಿ ಅವರ ಕಥೆಗಳನ್ನ, ಲಂಕೇಶ್ ಅವರ ಕಥೆಗಳನ್ನ ತೆಲುಗಿನ ವಿಪುಲ ಪತ್ರಿಕೆಗೆ, ಅಲ್ಲಿ ಬರ್ತಾ ಇರುವಂತ ಸಾಹಿತ್ಯಿಕ ಮಾಸಿಕಗಳಿಗೆ ಅನೇಕ ಕಥೆಗಳನ್ನ ತೆಲುಗಿಗೆ ಒಯ್ದರು. ನನಗೆ ಆಶ್ಚರ್ಯ ಆಯ್ತು, ಅವರೇ ಹೇಳಿದ್ರು ನನಗೆ ಹೈದರಾಬಾದ್ ಅಲ್ಲಿ ಒಬ್ರು, ಮಲ್ಲಿಕಾರ್ಜುನಗೌಡ ಒಡೆಯನವರು ಅಂತ ಒಬ್ರು ಇದ್ದಾರಲ್ಲ, ಅವ್ರ ಕಥೆಗಳನ್ನ ನಾವು ಅನುವಾದಗಳನ್ನು ಓದಿದ್ದೀವಿ ಅಂತ ತೋರಿಸಿದ್ರು ಅವ್ರ ಮನೆಗೆ ಹೋದಾಗ. ಅಂದ್ರೆ ತುಂಬಾ ಕಡಿಮೆ ಇಲ್ಲಿಂದ ಆ ಕಡೆ ಹೋಗ್ತಿದ್ದೆ. ಈಗ ಲೈಕ್ ನಾವು ಬರೀ ಮಾಡರ್ನ್ ಲಿಟ್ರೇಚರ್ ಅನ್ನು ಅಷ್ಟೇ ಮಾತಾಡ್ತಾ ಇದ್ದೀನಿ. ಉದಾಹರಣೆ, ವಚನ ಸಾಹಿತ್ಯ, ಒಂದು ವಚನ ಕೂಡ ಬೇರೆ ಭಾಷೆಗೆ ಹೋಗ್ತದೆ. ಇತ್ತೀಚೆಗೆ ಡಾಕ್ಟರ್ ಕಲಬುರ್ಗಿ ಅವರು ಕುರುಳು ಸಂಗಮ ಅಭಿವೃದ್ಧಿ ಪ್ರಾಧಿಕಾರದಿಂದ ಒಂದಿಷ್ಟು ಅದನ್ನ ಅನುವಾದ ಮಾಡಿಸಿದ್ರೆ ಹೊರತು ಅದು ಅದು ಅದರಲ್ಲಿ ಸಮಸ್ಯೆಗಳಿವೆ. ಆದರೆ ಒಂದೊಂದು, ಅಥವಾ ದಲಿತ ವಚನಕ್ಕ, ಅಥವಾ ಬಹಳ ವೈಚಾರಿಕವಾದ ಅಲ್ಲಮನನ್ನು, ಅಥವಾ ಬಸವಣ್ಣವರು, ಇನ್ನೊಬ್ಬ ಯಾರು ವಚನಕಾರರನ್ನು ನಾವು ಬಿಹಾರಿ ಭಾಷೆಗೆ, ಪಂಜಾಬಿಗೆ, ಸಿಂಧಿಗೆ, ಒರಿಯಾಕ್ಕೆ, ಅಥವಾ ಮಲಯಾಳಿಗೆ, ತಮಿಳಿಗೆ ಕೊಡ್ಲಿಕ್ಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಅದನ್ನು ಮಾಡಬೇಕು. ಈಗ ತತ್ವಪದ ಇದೆ ಕನ್ನಡದಲ್ಲಿ, ಸಮೃದ್ಧವಾದಂತಹ ತತ್ವಪದ, ನಮ್ಮ ಇಡೀ ಕಲ್ಯಾಣ ಕರ್ನಾಟಕದ ಕಾರ್ಯಕ್ರಮನೆಲ್ಲ ಬೇರೆ ಭಾಷೆ ಕೊಡುವುದು ಹೇಗೆ, ಬಹಳ ಮುಖ್ಯ. ಆದ್ರೆ ನಮ್ಮಂತವ್ರು ನಾವು ಯೋಚನೆ ಮಾಡಬೇಕಾಗಿದೆ, ಹೆಂಗ್ ಕೊಡೋದು. ನಮ್ಗೆ ಬಹುಭಾಷೆ ಗೊತ್ತಿಲ್ಲ, ಬಹುಭಾಷೆ ಗೊತ್ತಿದ್ದವ್ರು ಆ ಕೆಲಸವನ್ನ ಮಾಡಬೇಕು. ನನಗೆ ತೆಲುಗು ಗೊತ್ತು, ಕನ್ನಡಕ್ಕೆ ತರ್ತಾ ಇದ್ದೇನೆ, ಕನ್ನಡದಿಂದ ತೆಲುಗಿನ ತಗೊಳಕ್ ಆಗ್ತಾ ಇಲ್ಲ. ಆದ್ರೆ ಈ ದ್ವಿಭಾಷಿಕ ವಲಯ ಅಂತ ಏನ್ ಕರ್ತೀವಿ, ಕನ್ನಡ ದ್ವಿಭಾಷಿಕ ವಲಯ, ಆ ದ್ವಿಭಾಷಿಕ ವಲಯಗಳಲ್ಲಿ ಇರುವ ಎಲ್ಲ ಭಾಷಿಕರು ತತ್ವಪದ ಸಾಹಿತ್ಯವನ್ನ, ಸಂತ ಸಾಹಿತ್ಯವನ್ನ, ವಚನ ಸಾಹಿತ್ಯವನ್ನ ಖಂಡಿತವಾಗಿ ಬೇರೆ ಭಾಷೆಗೆ ಕೊಡಬೇಕು, ಮೇಜರ್ ಇಂಗ್ಲಿಷಿಗೂ ಕೊಡಬೇಕು. ಆಗ ನಮ್ಮ ನೆಲದ ಸಾಹಿತ್ಯ ಸಂಸ್ಕೃತಿ ಹೋರಾಟದ ಕಥನ, ಬೇರೆ ಬೇರೆ ಬಹುತ್ವದ ಆಯಾಮಗಳು ಅದಕ್ಕೆ ದಕ್ಕುತ್ತವೆ ಅಂತ ನನಗೆ ಅನ್ನಿಸ್ತಾ ಇದೆ. ಬಹುತೇಕ ಈ ಕಾಲಘಟ್ಟದಲ್ಲಿ ಏನಾದರೂ ಸಂಗತಿಗಳು ಬೇಕು ಅಂತ ಅನ್ನೋದಾದ್ರೆ ಗೂಗಲ್ ಟ್ರಾನ್ಸ್ಲೇಷನ್ ಮಾಡ್ತಾ ಇದ್ದಾರೆ. ಈಗ ನಮಗೆ ಎಂ ಎ ವಿದ್ಯಾರ್ಥಿಗಳಿಗೆ ಅಥವಾ ಕಾಲೇಜಿನ ಯು ಜಿ ಪ್ರಾಜೆಕ್ಟ್ ಕೊಟ್ಟ ವಿದ್ಯಾರ್ಥಿಗಳಿಗೆ ಏನಾದರೂ ಅನುವಾದದ ಸಂಗತಿಗಳನ್ನು ಕೊಟ್ಟರೆ, ಒಂದು ವಚನವನ್ನು ಗೂಗಲ್ಗೆ ಟ್ರಾನ್ಸ್ಲೇಷನ್ ಕೊಟ್ಟರೆ ಅದು ಭಯಂಕರವಾದಂತಹ ಒಂದು ಅನುವಾದವನ್ನು ಕೊಡುತ್ತೆ. ಅದು ಕುಡಲ ಸಂಗಮ ಹೋಗಿ ಇನ್ನೊಂದೇನೋ ಆಗ್ತದೆ, ಗುಹೇಶ್ವರ ಹೋಗಿ ಇನ್ನೊಂದೇನೋ ಆಗ್ತದೆ, ಕಳಬೇಡ ಕೊಲಮಡೆ ಹೋಗಿ ಇನ್ನೊಂದೇನೋ ಆಗ್ತದೆ, ಅದು ಮಷಿನ್. ಹಾಗಾಗಿ ಆ ತರದ ಸಾಫ್ಟ್ವೇರ್ ಹೇಗೆ ಕೊಡೋದು ಗೊತ್ತಿಲ್ಲ ನಮ್ಗೆ. ಆದ್ರೆ ಮ್ಯಾನ್ಯುವಲ್ ಅನುವಾದ ಇದೆ, ಖಂಡಿತವಾಗಿ ಅದು ಕೆಲಸ, ಅದ್ರ ಕೆಲಸ ಬಹಳ ದೊಡ್ಡದಿದೆ ಅಂತ ಹೇಳಿ ನನಗೆ ಅನ್ನಿಸ್ತಾ ಇದೆ. ಹಾಗೆ ವೈಚಾರಿಕ ಸಾಹಿತ್ಯ ಕೂಡ ಕನ್ನಡದಿಂದ ಅನ್ಯ ಭಾಷೆಗಳಿಗೆ, ಅನ್ಯ ಭಾಷೆಯಿಂದ ಕನ್ನಡಕ್ಕೆ ತರುವ ಜವಾಬ್ದಾರಿಯು ಕೂಡ ಒಂದು ಬರೀ ಜವಾಬ್ದಾರಿ ಅಲ್ಲ, ಸಾಮಾಜಿಕ ಹೊಣೆಗಾರ. ಅನುವಾದದ ಕೆಲಸ ಕೇವಲ ಒಂದು ಭಾಷೆಯನ್ನ
ಇದೆ, ಮತ್ತು ನಮ್ಮ ಹಿಂದಿನ ತಲೆಮಾರಿನವರು ಆ ಬಗ್ಗೆ ಸಮಗ್ರವಾದ ಚರ್ಚೆಯನ್ನ ಮಾಡಿದ್ದಾರೆ. ಏನು ಅಂತಂದ್ರೆ, ಅನುವಾದ ಅವನು ಲೇಖಕನೇ ಅಲ್ಲ, ಎರಡನೇ ದರ್ಜೆ ಲೇಖಕನನ್ನಾಗಿ, ನಾಗರಿಕರನ್ನಾಗಿ ನೋಡೋ ತರದ್ದು ಕಾರರಿಗೆ ನೋಡುವ ಸಾಮಾಜಿಕ ವಿದ್ಯಮಾನವನ್ನ ನಾವು ಗಮನಿಸ್ತೇವೆ. ಅನುವಾದ ಎಲ್ಲರೂ ನಮ್ಗೆಲ್ಲ ಗೊತ್ತಿದೆ, ದಯಮಾಡಿ ಇದನ್ನ ಗಮನಿಸಬೇಕು. ಅನುವಾದ ಅನ್ನುವಂಥದ್ದು ಒಂದು ಭಾಷೆಯಿಂದ ಪದಶಃ ಅಥವಾ ಅರ್ಥಶಃ ವಾಕ್ಯಶಃ ಕನ್ನಡಕ್ಕೆ ತರುವುದು ಅನುವಾದ ಅಲ್ಲ. ಅದಕ್ಕೊಂದು ಭಾವ ಬೇಕು, ಒಂದು ಲ್ಯಾಂಗ್ವೇಜ್ ಒಂದು ಭಾವ ಇರ್ತದೆ, ಜೀವಂತಿಕೆ ಇರ್ತದೆ. ಅಲ್ಲಿಯ ಸಂಸ್ಕೃತಿಯನ್ನು ಯಥಾವತ್ತಾಗಿ ಹೇಗೆ ಕನ್ನಡಕ್ಕೆ ಕೊಡ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್. ಅದೆಲ್ಲ ಕೂಡ ಕನ್ನಡಕ್ಕೆ ತರಲು ಪ್ರತಿ ಸೃಷ್ಟಿಕಾರಿ ಆಯಿತು, ಪ್ರತಿ ಸೃಜನಶೀಲ ಕ್ರಿಯೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಹಾಗಾಗಿ ವೈಚಾರಿಕ ಸಾಹಿತ್ಯ ಕೂಡ ಕನ್ನಡಕ್ಕೆ ಬೇಕು. ನಾನು ಇತ್ತೀಚೆಗೆ ಸೋಷಿಯಲ್ ಸೈಂಟಿಸ್ಟ್ ಸಾವಿತ್ರಿ ಬಾಯಿ ಫುಲೆ ಅಂತ 2023ರಲ್ಲಿ ಒಂದು ಪುಸ್ತಕ ತಂದೆ. ಅದು ನಮ್ಮ ಲಡಾಯಿ ಪ್ರಕಾಶನ ಗದಗದವರು ಸುಳಿಬೆ ಅವರು ಪ್ರಕಟ ಮಾಡಿದ್ರು. ಈವರೆಗೂ ಕನ್ನಡದಲ್ಲಿ ಬಂದ ಸಾವಿತ್ರಿ ಬಾಯಿ ಫುಲೆಯವರ ಪುಸ್ತಕಗಳಿಗಿಂತ ವಿಭಿನ್ನವಾದ ಚಿಂತನೆಗಳನ್ನು ಒಳಗೊಂಡಿದೆ. ಯಾಕೆ ಅಂತಂದ್ರೆ, ಅಲ್ಲಿ ಸಂಗಶೆಟ್ಟಿ ಶ್ರೀನಿವಾಸನ್ ಅಂತವ್ರು ಹೈದರಾಬಾದ್ ಅಲ್ಲಿ ಇರ್ತಾರೆ. ಅವರು ಇಡೀ ಮರಾಠಿ ಪ್ರದೇಶದಲ್ಲಿ, ಮಹಾರಾಷ್ಟ್ರದಲ್ಲಿ ಇರುವ ಮರಾಠಿ ಪತ್ರಿಕೆಗಳನ್ನ, ಆ ಕಾಲದಲ್ಲಿ ಬರುವ ಬೇರೆ ಬೇರೆ ಇಂಗ್ಲಿಷ್ ಪತ್ರಿಕೆಗಳನ್ನ 4-5 ವರ್ಷಗಳ ಕಾಲ ಕಲೆಕ್ಟ್ ಮಾಡಿ ಅವುಗಳ ಆಧಾರದ ಮೇಲೆ ಬರೆದಂತ ಒಂದು ಅದ್ಭುತವಾದಂತ ಪುಸ್ತಕ ಸೋಷಿಯಲ್ ಸೈಂಟಿಸ್ಟ್ ಸಾವಿತ್ರಿ ಬಾಯಿ ಫುಲೆ. ಹೀಗೆ ಕನ್ನಡಕ್ಕೆ ಬೇರೆ ಬೇರೆ ಪುಸ್ತಕಗಳು ಬರುವ ಅಗತ್ಯ ಇದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಅದೇ ತೆರನಾಗಿ ಇವತ್ತು ಕೂಡ ಕನ್ನಡದಲ್ಲಿ ತುಂಬಾ ಸೀರಿಯಸ್ ಆಗಿ ಅನುವಾದ ಮಾಡುವವರು ಕೆಲವರು ಇದ್ದಾರೆ. ಇವಾಗ ಪಿಎಚ್ಡಿ ಮಾಡ್ತಾ ಇದ್ದಾರೆ ನಮ್ಮ ಗೆಳೆಯರೊಬ್ಬರು, ಅಜಯ್ ವರ್ಮಾ ಅಲ್ಲೂರಿ ಅಂತ ಹೇಳಿ. ನನಗೆ ಬಹಳ ಖುಷಿ ಆಗ್ತದೆ ಆ ಯುವಕನ ಬಗ್ಗೆ. MSc ಮಾಡ್ತಾ ಇದ್ದ ಮೈಸೂರು ವಿಶ್ವವಿದ್ಯಾಲಯದಲ್ಲಿ, ನಮ್ಮ ಇದೇ ಕಲ್ಯಾಣ ಕರ್ನಾಟಕದ ಭಾಗದ ತರುಣ ಅಜಯ್ ವರ್ಮಾ ಅಲ್ಲೂರಿ. ಆತ ತೆಲುಗಿನಿಂದ ಒಂದು ಅದ್ಭುತವಾದ ಪುಸ್ತಕವನ್ನ ಕನ್ನಡಕ್ಕೆ ತರ್ತಾನೆ, ಓಲ್ಗಾ ಅವರ ಪುಸ್ತಕ ವಿಮುಕ್ತ ಅಂತ, ಕನ್ನಡಕ್ಕೆ ವಿಮುಕ್ತೆ ಅಂತ ಮಾಡಿದ. ಕನ್ನಡ ಕವಿತೆಗಳನ್ನು ತೆಲುಗಿಗೆ ಕೂಡ ಅನುವಾದ ಮಾಡಿದಂತೆ, ಎರಡು ಭಾಷೆಗಳನ್ನು ಬಹಳ ಅದ್ಭುತವಾಗಿ ಬಲ್ಲಂತ ಸಣ್ಣ ವಯಸ್ಸಿನ, ಈಗ PhD ಮಾಡ್ತಾ ಇದ್ದಾರೆ ಅವರು. ಕಲ್ಲಲ ಕನ್ನೀತಿ ಪಾಠ ಅಂತ ಒಂದು ಪುಸ್ತಕ, ಒಂದು ಕನ್ನಡದ ಶ್ರೇಷ್ಠವಾದ, ಶ್ರೇಷ್ಠ ಅಂತ ನಾನು ಶ್ರೇಷ್ಠ ಕನಿಷ್ಠ ಅಂತ ಮಾತಾಡೋದಿಲ್ಲ, ಕನ್ನಡದ ಬಹಳ ಗಂಭೀರವಾದಂತ ತುಂಬಾ ಅದ್ಭುತವಾದಂತ ಕೆಲವು ಪದ್ಯಗಳನ್ನ ತೆಲುಗಿಗೆ ಒಯ್ದು ಕಲ್ಲಲ ಕನ್ನೀಟಿ ಪಾಠ ಅಂತೇಳಿ ತೆಲುಗಿ ಕೊಟ್ಟರು. ಇದು ಬೇಕು ಯುವ ತಲೆಮಾರಿಗೆ. ನನ್ನ ಬಯಸೋದೇನಂದ್ರೆ, ನಮ್ಮ ತಲೆಮಾರಿಗೆ ಭಾಷೆ ಗೊತ್ತಿದ್ರೆ ಚೆನ್ನಾಗಿ, ನಮ್ಮ ಭಾಷೆ ಅಲ್ಲಿಂದ ತರೋದಕ್ಕಿಂತ ಹೆಚ್ಚಾಗಿ ಇಲ್ಲಿಂದ ನಾವು ಕೊಡ್ಬೇಕು. ನನ್ನ ನೆಲದ ಸಂಸ್ಕೃತಿ, ನನ್ನ ನೆಲದ ಅಸ್ಮಿತೆ ಬೇರೆಯವರಿಗೆ ಗೊತ್ತಾಗ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಹಾಗೆ ಮೋದೂರ್ ತೇಜ ಅನೇಕ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಶಿವಲಿಂಗಪ್ಪ ಪಂದ್ಯಾಳ್ ಅಂತಿದ್ದಾರೆ ಬಳ್ಳಾರಿಯಲ್ಲಿ. ಮಕ್ಕಳ ಸಾಹಿತ್ಯದ ಕೊರತೆ ಕನ್ನಡದಲ್ಲಿ ತುಂಬಾ ಇದೆ, ಮತ್ತೆ ಮಕ್ಕಳ ಸಾಹಿತ್ಯವನ್ನ ಅನುವಾದ ಮಾಡಿಕೊಳ್ಳುವುದರಲ್ಲೂ ನಾವು ಅನೇಕ ಜನ ಸೋತಿದ್ದೇವೆ. ಆದರೆ ಇತ್ತೀಚೆಗೆ ಕೆಲವರು ಆ ಕೆಲಸವನ್ನ ತುಂಬಾ ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಹಿರಿಯರ ತಲೆಮಾರಿನ ಹೆಸರು ಹೇಳೋದಾದ್ರೆ ಆನಂದ್ ಪಾಟೀಲ್ ಅವರು ಧಾರವಾಡದಲ್ಲಿದ್ದಾರೆ. ಅವರು ಅದ್ಭುತವಾದಂತ ಮಕ್ಕಳ ಸಾಹಿತ್ಯವನ್ನ ಬರಿತಾ ಇದ್ದಾರೆ ಮತ್ತು ಅನುವಾದ ಮಾಡ್ತಾ ಇದ್ದಾರೆ. ಹಾಗೆ ಶಾವೋಲಿನ್ ಅಂತ ಒಂದು ಪುಸ್ತಕ ಬಂತು, ದಿ ಯಂಗ್ ಸೈಂಟಿಸ್ಟ್ ಅಂತ ಒಂದು ಪುಸ್ತಕ ಬಂತು. ಶಿವಲಿಂಗಪ್ಪ ಅಡ್ಯಾಳ್ ಅನ್ನುವಂಥವರು ತೆಲುಗು ಮತ್ತು ಇಂಗ್ಲಿಷ್ ನಿಂದ ಬಹಳ ಸುಂದರವಾಗಿ ಮಕ್ಕಳ ಸಾಹಿತ್ಯವನ್ನ ಕನ್ನಡಕ್ಕೆ ತರ್ತಾ ಇದ್ದಾರೆ. ಹಾಗೆ ಜನತೇಜಶ್ರೀ ಅವ್ರ ಬಗ್ಗೆ ನಮ್ಗೆಲ್ಲ ಗೊತ್ತಿದೆ. ಚೀನಿ ತತ್ವಶಾಸ್ತ್ರದ ಬಗ್ಗೆ ಒಂದು ಅದ್ಭುತವಾದ ಪುಸ್ತಕ ಕನ್ನಡಕ್ಕೆ ಅವ್ರು ತಂದಿದ್ದಾರೆ. ಇರುವೆ ಮತ್ತು ಪಾರಿವಾಳ, ಬೆತ್ತಲ ಫಕೀರ, ಕಡಲೆ ತಡಿಯ ಗುಡಾರ, ಇವೆಲ್ಲ ಬಹಳ ಅದ್ಭುತವಾದ ಪುಸ್ತಕವನ್ನು ಕನ್ನಡಕ್ಕೆ ಅವರು ತಂದಿದ್ದಾರೆ. ನಮ್ಮ ಭಾರತಿ ದೇವಿ, ಪಿ ಭಾರತಿ ದೇವಿ ಅವರು ಕೂಡ ನನ್ನ ದೂರು ಕೇಳಿ ಅಂತೇಳಿ ಮಹಿಳೆಯರೆಲ್ಲ ನ್ಯಾಯಾಲಯದ ಕಟ್ಟೆತ್ತಿದಾಗಿರುವಂತ ಅನುಭವಗಳನ್ನ ಆ ಪುಸ್ತಕದಲ್ಲಿ ಅಟ್ಕೊಟ್ಟಿದ್ದಾರೆ. ಬಹಳ ಸೀರಿಯಸ್ ಆಗಿ ರಂಗನಾಥ ಆರ್ನಕಟ್ಟೆ ಅಂತ ಯುವ ಮಿತ್ರ ತಮಿಳಿನಿಂದ ಕನ್ನಡಕ್ಕೆ ಒಂದು ವಂಡರ್ಫುಲ್ ಆದಂತ ಕವಿತೆಗಳನ್ನ ಕನ್ನಡಕ್ಕೆ ಅವರು ಬಿಡಿಬಿಡಿಯಾಗಿ, ಇನ್ನ ಪುಸ್ತಕ ಪ್ರಕಟ ಆಗಿಲ್ಲ, ತಮಿಳು ಸಾಹಿತ್ಯ ಚರಿತ್ರೆಯನ್ನು ಕೂಡ ಕನ್ನಡಕ್ಕೆ ತರಬೇಕಂತ ಆಶಯವನ್ನು ಇಟ್ಟುಕೊಂಡಂತ ರಂಗನಾಥ ಆರ್ನಕಟ್ಟೆ ಕೂಡ ಯುವ ತರುಣ ಈ ಕಾಲಘಟ್ಟದಲ್ಲಿ ಸೀರಿಯಸ್ ಆಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ತಮಿಳು ದಲಿತ ಕಾವ್ಯ, ಶ್ರೀಲಂಕಾದ ದಲಿತ ಮಹಿಳೆಯರ ಅನುಭವ ಕಥನಗಳನ್ನು ಕನ್ನಡಕ್ಕೆ ತರುವ ಪ್ರಯತ್ನದಲ್ಲಿ ಅವರಿದ್ದಾರೆ. ನನಗೊಂದು ಹೊಸ ಲೋಕ ಅದು, ಶ್ರೀಲಂಕಾ, ತಮಿಳು, ಅಲ್ಲಿ ದಲಿತರ ಪಾಡುಗಳು ಹೇಗೆ ಅವರು ಸ್ವ ಅನುಭವಗಳನ್ನು ಹೇಳ್ಕೊಳ್ತಾರೆ ಅನ್ನೋದು ಕೊಡ್ತಾದಂತ ಕೆಲವು ಕೆಲಸಗಳನ್ನ ಆರ್ನಕಟ್ಟೆ ರಂಗನಾಥ ಕನ್ನಡಕ್ಕೆ ಮಾಡ್ತಾ ಇದ್ದಾರೆ.
ಹಾಗೆ ನಮ್ಮ ನಮ್ಮದೇ ತಲೆಮಾರಿನ ಲಕ್ಕೂರ್ ಆನಂದ್ ಅವರ ಬಗ್ಗೆ ಎಲ್ರಿಗೂ ಕನ್ನಡದಲ್ಲಿ ಗೊತ್ತಿದೆ. ಇತ್ತೀಚೆಗೆ ತಾನೇ ನಾವು ಆತನನ್ನ ಕಳ್ಕೊಂಡಿದ್ದೀವಿ. ಗುಲ್ಬರ್ಗಾದ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಅವರು ತೀರ್ಕೊಂಡ್ರು. ಅವರು ಬಹಳ ಸೀರಿಯಸ್ ಆಗಿ ಕನ್ನಡಕ್ಕೆ ಅನೇಕ ಕೃತಿಗಳನ್ನ ತೆಲುಗಿನಿಂದ ತರ್ತಾ, ಮಾತೃಭಾಷೆ ಕೂಡ ತೆಲುಗು ಆಗಿತ್ತು. ಒಂದು ಬಹಳ ಅದ್ಭುತವಾದ ಪುಸ್ತಕ ರಾಣಿ ಶಿವಶಂಕರ ವರ್ಮಾ ಅವ್ರದ್ದು, ಕೊನೆಯ ಬ್ರಾಹ್ಮಣ, ಚಿವರಿ ಬ್ರಾಹ್ಮಣರು ಅಂತ ತೆಲುಗಿನಲ್ಲಿ ಬಹಳ ವಂಡರ್ಫುಲ್ ಆದ ಪುಸ್ತಕ ಅದು, ದ ಲಾಸ್ಟ್ ಬ್ರಾಹ್ಮಿನ್ ಅಂತ. ಆ ಪುಸ್ತಕವನ್ನ ಕನ್ನಡಕ್ಕೆ ನೋಡ್ರತ್ತ ಇವತ್ತು ಆ ವಯಸ್ಸಿನಲ್ಲೇ ಲಕ್ಕೂರ್ ಆನಂದ್ ಆ ಪುಸ್ತಕವನ್ನ, ರಾಣಿ ಶಿವಶಂಕರ ವರ್ಮಾ ಬಹಳ ದೊಡ್ಡ ಲೇಖಕ ತೆಲುಗಿನಲ್ಲಿ, ಹೈದರಾಬಾದ್ ಅಲ್ಲಿ ಇರ್ತಾರೆ, ಅವರ ಪುಸ್ತಕವನ್ನ ಆತ್ಮಕಥೆಯನ್ನ ಕನ್ನಡಕ್ಕೆ ತಂದರು. ಆಮೇಲೆ ನಗ್ನಮುನಿಯ ಸಮಗ್ರ ಕಥೆಗಳನ್ನ ಕನ್ನಡಕ್ಕೆ ತಂದರು. ನಾನು ಆಗ್ಲೇ ಹೇಳ್ತಾ ಇದ್ದೆ, ತೆಲುಗಿನ ದಿಗಂಬರ ಸಾಹಿತ್ಯ ಅಥವಾ ವಿಪ್ಲವ ಸಾಹಿತ್ಯ ಅಂತ ಏನ್ ಕರಿತೀವಿ, ಅಲ್ಲಿ ಚರಮಂಡರಾಜು, ನಗ್ನಮುನಿ, ಶ್ರೀಶ್ರೀ ಅವ್ರ ಜೊತೆಗಿದ್ದಂತ ಅನೇಕ ಸಹ ಬರಹಗಾರರ ಪುಸ್ತಕಗಳು ಇದ್ದು ಕನ್ನಡಕ್ಕೆ ಸಮಗ್ರವಾಗಿ ಬಂದಿಲ್ಲ. ಅದು ಬರಬೇಕು. ಅದರ ಭಾಗವಾಗಿ ನಮ್ಮ ಗುರುಮೂರ್ತಿ ಪೆಂಡ್ಕುರ್ ಅವರು ಹಿಂದೆ ಬಹಳ ಅದ್ಭುತ ಪುಸ್ತಕವನ್ನ ತಂದರು. ಮಂಜಗಿರಿ ಜಯಪ್ರಕಾಶ್ ಅವರು ತಂದರು. ಮಾರ್ಕಂಡಪುರಂ ಶ್ರೀನಿವಾಸ ಅವರು ಕೆಲವು ಕವಿತೆಗಳನ್ನ ಅವರು ಕನ್ನಡಕ್ಕೆ ತಂದಿದ್ರು. ಮತ್ತೆ ಹಾಗೆ ನಮ್ಮ ಲಕ್ಕೂರ್ ಆನಂದ್ ಕೂಡ ಕೆಲವು ಪುಸ್ತಕಗಳನ್ನ, ಕೆಲವು ಕವಿತೆಗಳನ್ನ, ನಗ್ನಮುನಿಯ ಕವಿತೆಗಳನ್ನ, ಕಥೆಗಳನ್ನ ಕನ್ನಡಕ್ಕೆ ತಂದ್ರು. ಹಾಗೆ ಮತ್ತೊಬ್ಬ ಸೀರಿಯಸ್ ಆಗಿ ಈ ತಲೆಮಾರಿನಲ್ಲಿ ಅನುವಾದದಲ್ಲಿ ತೊಡಗಿಕೊಂಡ ಮತ್ತು ಸ್ವತಃ ಬಹಳ ಅದ್ಭುತ ಸೃಜನಶೀಲ ಲೇಖಕರಾಗಿರುವ ಚಿದಾನಂದ ಸಾಲಿ ಅವರು ಕೊಡುಗೆ ಕೂಡ ತುಂಬಾ ದೊಡ್ಡದಿದೆ. ಅವರು ಒಂದು ಎಲೆ ಉದುರೋ ಕಾಲ ಅಂತ ಕನ್ನಡಕ್ಕೆ ತಂದರು. ಆಕಲು ರಾಲೇ ಕಾಲಂ ಅಂತ ಹೈದರಾಬಾದ್ನ ಮೆಹಜಬಿಂದ್ ಅಂತ ಒಬ್ಬ ಲೇಖಕಿ ಆ ಸಂದರ್ಭದಲ್ಲಿ ಬಹಳ ಅದ್ಭುತವಾದಂತ ಒಂದು ಕವನ ಸಂಕಲನ ಅವ್ರದ್ದು ಬರ್ತದೆ, ಆಕಲು ರಾಲೇ ಕಾಲಂ ಅಂತ. ಅದನ್ನು ಕನ್ನಡಕ್ಕೆ ಸಾಲಿ ಅವರು ತಂದರು, ಎಲೆ ಉದುರೋ ಕಾಲ ಅಂತ. ಅದರಲ್ಲಿ ಒಂದು ಪದ್ಯ ಕನ್ನಡಿಗರಿಗೆ ಅಚ್ಚಳಿಯದೆ ಇವತ್ತು ಎಲ್ಲರ ತಲೆಯಲ್ಲಿ ಇದೆ ಅಂತ ನಾನು ಭಾವಿಸ್ತೇನೆ. ಸಾಹಿತ್ಯವನ್ನ ಗಂಭೀರವಾಗಿ ಓದುವಂತವರು, ಸಂಸ್ಕೃತಿಯನ್ನ ಗಂಭೀರವಾಗಿ ಯೋಚನೆ ಮಾಡುವಂತವರಿಗೆ ಆ ಪದ್ಯ ಖಂಡಿತವಾಗಿ ಹಿಡಿಯುತ್ತದೆ ಅಂತ ನನಗೆ ಅನಿಸ್ತಾ ಇದೆ. ಚಿದಾನಂದ ಸಾಲಿ ಅವರದು ಆ ಪದ್ಯ ಎಲ್ಲಿದ್ದರೂ ಕಾಲದಲ್ಲಿ ಮೇಜುಗುಂಡ್ ಬರ್ತಂತದ್ದು. ಒಂದು ಪದ್ಯ ಕೋಟ್ ಮಾಡಿಬಿಡ್ತೇನೆ, ನನಗೆ ತುಂಬಾ ಇಷ್ಟ ಆದ ಕಾರಣಕ್ಕೆ. ನಾನು ಮಂದಿರ ಆತ ಮಸೀದಿ, ನಾನು ಮಂದಿರ ಆತ ಮಸೀದಿ, ನಮಗೊಬ್ಬ ಯೇಸು ಪ್ರಭು ಹುಟ್ಟಿದ್ದಾನೆ, ನಮಗೊಬ್ಬ ಯೇಸು ಪ್ರಭು ಹುಟ್ಟಿದ್ದಾನೆ. ಇದರಿಂದ ನಮಗೆ ಯಾವ ತೊಂದರೆಯೂ ಇಲ್ಲ, ಇದರಿಂದ ನಮಗೆ ಯಾವ ತೊಂದರೆಯೂ ಇಲ್ಲ. ಯಾವುದು ನಮಗೆ ತೊಂದರೆ ಇಲ್ಲವೋ ಈ ಲೋಕಕ್ಕೆ ಬಹಳ ದೊಡ್ಡ ತೊಂದರೆಯಾಗಿದೆ. ಆ ಒಂದು ಪದ್ಯದಿಂದ ಬಹಳಷ್ಟು ಖ್ಯಾತಿಯನ್ನ ಚಿದಾನಂದ ಸಾಲಿ ಅವರು ಅವರ ಮೂಲಕ ಮಾಡಿದ್ರು, ಎಲ್ಲಿದ್ರೂ ಕಾಲದ ಮೂಲಕ ಮಾಡಿದ್ರು. ಅವರ ಅನುವಾದದ ಪದ್ಯಗಳು ಜನರ ಕರುಣಾಳು, ಬಾಬೆಳಕೆ, ಮುಸುಕಿದಿ, ಮಬ್ಬಿನಲ್ಲಿ ಅನ್ನೋ ಪದ್ಯ ನಾವೆಲ್ಲ ಹೈಸ್ಕೂಲಲ್ಲೋ ಕಾಲೇಜಲ್ಲೋ ಓದುವಾಗ ಸ್ವತಃ ಅವರದೇ ಪದ್ಯ ಅಂದ್ಕೊಂಡಿದ್ವಿ, ಅದು ಅನುವಾದದ ಪದ್ಯ. ಬಹಳಷ್ಟು ಜನಕ್ಕೆ ಈ ಕಾಲಘಟ್ಟದಲ್ಲಿ ಕೂಡ ಅನೇಕ ಯುವಕರಿಗೆ, ಕಾಲೇಜು ಮಕ್ಕಳಿಗೆ ಅದರ ಬಗ್ಗೆ ಐಡಿಯಾ ಇಲ್ಲ. ಕರುಣಾಳು, ಬಾಬೆಳಕೆ, ಮುಸುಕಿದಿ, ಮಬ್ಬಿನಿಲ್ಲ ಅಂದ ತಕ್ಷಣವೇ ಒಳಗೊಂದು ಕನ್ನಡತನ, ಒಳಗೊಂದು ನಮ್ಮ ನೆಲ ಜಲದ ಒಂದು ಅಸ್ಮಿತೆ ಬರ್ತದೆ. ಅವೆಲ್ಲ ಕೂಡ ಇಂಗ್ಲಿಷ್ ಗೀತೆಗಳಲ್ಲಿ ಶ್ರೀ ಅವರು ಆ ಕಾಲಘಟ್ಟದಲ್ಲಿ ಅದ್ಭುತವಾಗಿ ಕನ್ನಡಕ್ಕೆ ಕೊಟ್ಟರು ಅನ್ನೋದು ಕೂಡ ಗಮನಿಸಬೇಕು. ಹಾಗಾಗಿ ಅದೇ ರೀತಿಯಲ್ಲಿ ಚಿದಾನಂದ ಸಾಲಿ ಅವರ ಕಾಲಸಾಕ್ಷಿಯಾಗಿ ಅಂತ ಪುಸ್ತಕ ಬಂತು. ಮೋಹನ ಮತ್ತು ಮೋಹನ ಓ ಮೋಹನ ಅಂತ ತೆಲುಗಿನಿಂದ ಒಂದು ಪುಸ್ತಕ ತಂದರು. ಹಿಂದಿಯಿಂದ ನೀಲಿ ಸರೋವರ, ಲೀಲಾಳ ಚಮತ್ಕಾರ, ಪದ್ಯ ಪದಕೋಶ, ಈ ತರದ ಅನೇಕ ಪುಸ್ತಕಗಳು ಕನ್ನಡಕ್ಕೆ ತಂದ್ರು. ಹಾಗೆ ಮಧುರಾಣಿ ಎಚ್ ಎಸ್ ಅವರು ಇಂಗ್ಲಿಷ್ ಇಂದ ಅನೇಕ ಲೇಖನಗಳನ್ನ, ಕವಿತೆಗಳನ್ನ ಕನ್ನಡಕ್ಕೆ ತಂದ್ರು. ಕನಕರಾಜ ಆರ್ನಕಟ್ಟೆ ಅವರು ಅನುವಾದದಲ್ಲಿ ತೊಡಗಿಕೊಂಡಿದ್ದಾರೆ. ಮತ್ತೆ ನಮ್ಮ ಬಳ್ಳಾರಿಯ ವೀರೇಂದ್ರ ರಾವಿಹಾಳು, ಆಮೇಲೆ ಗಜಲನ್ನ ಇತ್ತೀಚೆಗೆ, ಗಜಲನ್ನ ಒಂದು ಸಾಹಿತ್ಯದ ಬಹಳ ಗಂಭೀರವಾದಂತ ಒಂದು ಪದ್ಯ ಲೋಕ ಅಂತ ಪರಿಭಾವಿಸಿ ಅನೇಕ ಜನ ಕನ್ನಡದ ಗಜಲನ್ನು ಬರೀತಾ ಇದ್ದಾರೆ. ಮತ್ತು ಉರ್ದು ಇತ್ಯಾದಿಗಳಿಂದ ದೋಹೆಗಳನ್ನ, ಗಜಲ್ಗಳನ್ನ ಕನ್ನಡಕ್ಕೆ ಅದ್ಭುತವಾಗಿ ಅನುವಾದ ಮಾಡಿಕೊಳ್ತಾ ಇದ್ದಾರೆ. ನಮ್ಗೆ ಅದೊಂದು ಕೊರತೆ ಇದೆ, ನಾನು ಈ ಸಂದರ್ಭದಲ್ಲಿ ಅದನ್ನು ಪ್ರಸ್ತಾಪ ಮಾಡಬೇಕೇನು ಅಂತಂದ್ರೆ, ಕನ್ನಡದಲ್ಲಿ ದೋಹೆಗಳ ಕೊರತೆ ಇದೆ. ಗಜಲ್ ಸಾಕಷ್ಟು ಬಂದಿದೆ,
ಇದಕ್ಕೆ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ನಮ್ಮ ಶಾಂತರಸರು ಬಹಳ ದೊಡ್ಡ ಬುನಾದಿಯನ್ನ ಹಾಕಿದರು. ಗಜಲನ್ನ ಬೇರೆ ಬೇರೆ ಭಾಷೆಗಳಲ್ಲಿ, ನಮ್ಮ ಉರ್ದುವಿಂದ ಸ್ಪೆಷಲ್, ನಮ್ಮ ಈ ಭಾಗ ನಮ್ಮ ಹೈದರಾಬಾದ್ ಕರ್ನಾಟಕ ಕಲ್ಯಾಣ ಕರ್ನಾಟಕ ಅಂತೇನು ಕರಿತೀವಿ, ಈ ಭಾಗ ಉರ್ದುವಿನ ಅಡುಂಬಲ ಇದೆ. ಯಾಕೆಂದ್ರೆ ಇಲ್ಲಿ ಹೈದರಾಬಾದಿನ ನವಾಬರು ಆಳಿದ್ರು. ಉತ್ತರ ಭಾರತದ ಬೇರೆ ಬೇರೆ ಲೇಖಕರು, ಉರ್ದುವಿನ ಲೇಖಕರು ಈ ಭಾಗದಲ್ಲಿದ್ದರು. ಬಿಜಾಪುರ ಆದಿಲ್ ಶಾಹಿಗಳ ಕಾಲಘಟ್ಟದಲ್ಲಿ ಉರ್ದು ಪ್ರವರ್ಧಮಾನ ಸ್ಥಿತಿಯಲ್ಲಿತ್ತು. ಅಲ್ಲಿ ಅದ್ಭುತವಾದಂತಹ ಆದಿಲ್ ಸಾಹಿತ್ಯ ಸಂಪುಟಗಳು ಈಗ ಡಾಕ್ಟರ್ ಕಲ್ಬುರ್ಗಿ ಅವರ ನೇತೃತ್ವದಲ್ಲಿ ಕಳಿಸ್ತಾರೆ ಬಂತು. ಅಲ್ಲಿ ಅದರಲ್ಲೆಲ್ಲ ನೋಡಿದ್ರೆ ಎಂತೆಂಥ ಅದ್ಭುತವಾದ ಉರ್ದು ಲೇಖಕರಿದ್ದಾರೆ. ಕನ್ನಡಕ್ಕೆ ಇವತ್ತಿಗೂ ಗೊತ್ತಿಲ್ಲದ 160-70ಕ್ಕೂ ಹೆಚ್ಚು ಉರ್ದು ತರುಣ ಲೇಖಕರು ಅವತ್ತು ಕನ್ನಡಕ್ಕೆ ಮತ್ತು ಉರ್ದುವಿಗೆ ಏಕಕಾಲದಲ್ಲಿ ಬರೆದಂತದ್ದು ಆದಿ ಸಾಹಿತ್ಯ ಸಂಪುಟಗಳಲ್ಲಿ ದಾಖಲಾಗಿದೆ. ಅವರೆಲ್ಲ ಯಾರಿಗೂ ಗೊತ್ತಿಲ್ಲ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಪಾರ್ಷಲ್ ಆಗಿ ಓದ್ತಾ ಇದ್ದೀವಿ ನಾವು, ಅದನ್ನು ಸಂಪೂರ್ಣವಾಗಿ ಓದ್ತಾ ಇಲ್ಲ. ಅಲ್ಲಿ ಒಂದು ಅನುವಾದದ ಬೇರೆ ಲೋಕ ತೆರೆದುಕೊಳ್ಳೋದ್ರ ಬಗ್ಗೆ ನಮಗೆ ಗೊತ್ತಿಲ್ಲ. ಬಿಜಾಪುರ ಆದಿಲ್ ಶಾಹಿಗಳ ಕಾಲಘಟ್ಟದಲ್ಲಿ ಇದ್ದಂತ ಅನುವಾದಕರು ತುಂಬಾ ಜನ ಇದ್ದಾರೆ, ತುಂಬಾ ಜನ ಇದ್ದಾರೆ. ಅವರು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಅವ್ರಿಗೆ ಹೆಸರು ಇಲ್ಲ, ಅವ್ರ ದಾಖಲೆ ಇಲ್ಲ. ಇದು ಸಮಸ್ಯೆನೆ ಕನ್ನಡಕ್ಕೆ. ಇದನ್ನ ಈ ತಲೆಮಾರು, ನಮ್ಮ ತಲೆಮಾರು, ನಾವು ಮತ್ತೆ ಮತ್ತೆ ಯೋಚನೆ ಮಾಡಬೇಕಾಗಿದೆ, ಸೇರಿಸಬೇಕಾಗಿದೆ. ಅವ್ರು ಯಾವುದೇ ಬೇರೆ ಭಾಷೆಯಿಂದ ಬಂದಂತವರಲ್ಲ. ಉದಾಹರಣೆ, ನಮ್ಮ ಕೃಷ್ಣ ಕೋಲಾರ ಕುಲಕರ್ಣಿ ಅವರು ಒಂದು ಸಂಪುಟದಲ್ಲಿ ಬರೀತಾರೆ, ಆದಿಲ್ ಶಾಹಿ ಸಾಹಿತ್ಯ ಸಂಪುಟದಲ್ಲಿ ಬರೀತಾರೆ. ಬಿಜಾಪುರದಲ್ಲಿ ಒಂದು 7-8 ಜನ ಬೇರೆ ಬೇರೆ ಒಂದು ಸಣ್ಣ ಮನೆಗಳಲ್ಲಿ ಕುತ್ಕೊಂಡು ಆ ಕಾಲದಲ್ಲಿ ಉರ್ದು ಮತ್ತು ಕನ್ನಡದಲ್ಲಿ ಪುಸ್ತಕಗಳು ಬರೀತಾರೆ. ನಮ್ಗೆ ಸಾಹಿತ್ಯ ಚರಿತ್ರೆಯಲ್ಲಿ ದಾಖಲೆ ಆಗೋದೇ ಇಲ್ಲ. ಹೀಗೆ ನಮ್ಮ ನೆಲದಲ್ಲಿ ಬೇರೆ ಬೇರೆ ಆಯಾಮಗಳಲ್ಲಿ ಕೆಲಸ ಮಾಡುವಂತವ್ರು ಇದ್ದಾರೆ. ಹಾಗೆ ದೋಹೆಗಳು, ಇಟಗಿ ರಣ್ಣವರು ಕನ್ನಡಕ್ಕೆ ದೋಹೆಗಳನ್ನ ಕೊಟ್ರು. ಹಾಗೆ ನಮ್ಮ ಶಾಂತರಸರು ಗಜಲ್ಗಳನ್ನು ತಂದು ಕೊಟ್ರು. ಅವ್ರ ಮಗಳು ಮುತ್ತಾಯಕ್ಕನವರು ಸ್ವತಃ ಗಜಲ್ ಬರೆಯೋದಷ್ಟೇ ಅಲ್ಲ, ಬೇರೆ ಭಾಷೆಯಿಂದ ಕನ್ನಡಕ್ಕೆ ತರ್ಜುಮೆಯನ್ನ ಮಾಡಿದ್ರು. ಈಗ ಅನೇಕ ಜನ ಮಾಡಿದ, ನಾನು ಕೆಲವರ ಹೆಸರನ್ನು ಹೇಳ್ತಾ ಇದ್ದೇನೆ, ತುಂಬಾ ಜನ ಬೇರೆ ಬೇರೆ ರೀತಿಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರನ್ನೆಲ್ಲ ಒಟ್ಟಿಗೆ ತರುವ ಅಥವಾ ಒಟ್ಟಿಗೆ ಕುಂತು ಯೋಚಿಸುವ, ಮತ್ತು ಈ ತಲೆಮಾರಿನ ನಾವು ಏನು ನಮ್ಮ ದಾರಿ, ಅನುವಾದ ಲೋಕದಲ್ಲಿ ಏನು ದಾರಿ, ಇದು ಲಾಭದ ಪ್ರಶ್ನೆ ಇರಲ್ಲ. ಇಲ್ಲಿ ನಾವು ಅನುವಾದ ಭಾಷಾಂತರ ಮತ್ತು ಅನುವಾದ ಯುವ ತಲೆಮಾರು ಅಂತ ನೋಡುವಾಗ ನಾವು ಯಾವುದೋ, ಈಗ ನಾವೆಲ್ಲ ಏನ್ ಮಾಡ್ತೀವಿ, ಟೆಕ್ನಿಕಲ್ ಆಗಿ ಮಾತಾಡ್ತೀವಿ. ಒಂದು ಪೇಜ್ ಅನುವಾದ ಮಾಡಿದ್ರೆ 100 ರೂಪಾಯಿ ಸಿಗುತ್ತೆ, 200 ರೂಪಾಯಿ ಸಿಗುತ್ತೆ. ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿದ್ರೆ ಇಷ್ಟು ಸಿಗುತ್ತೆ. ಅಥವಾ ಯಾರೋ ಪ್ರಾಜೆಕ್ಟ್ ಮಾಡ್ತಾ ಇದ್ರೆ ವಿಶ್ವವಿದ್ಯಾಲಯದಲ್ಲಿ ಕನ್ನಡದಿಂದ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡಿಕೊಟ್ರೆ 8,000 ಸಿಗುತ್ತೆ, 10,000. ಇವೆಲ್ಲ ಬೇರೆ, ಅದು ನಮ್ಗೆ ಇಂಪಾರ್ಟೆಂಟ್ ಅಲ್ಲ, ನಮ್ ಕೆಲಸವೂ ಅದಲ್ಲ. ನಮ್ ತಲೆಮಾರು ಸಾಹಿತ್ಯ, ಸಂಸ್ಕೃತಿ, ಸಂಶೋಧನೆ ಇತ್ಯಾದಿ ಸಾಂಸ್ಕೃತಿಕ ಚಿಂತನೆಯಲ್ಲಿ, ಸಂಸ್ಕೃತಿ ಚಿಂತನೆಯಲ್ಲಿ ನಾವು ಏನನ್ನ ಅನುವಾದ ಮಾಡಿಕೊಳ್ಬೇಕು, ನಮ್ಮಿಂದ ಏನನ್ನ ಹೊರಗಡೆಗೆ ಕೊಡಬೇಕು, ಆ ದೃಷ್ಟಿಯಿಂದ ಒಂದು ಸಂಸ್ಕೃತಿಯ ಕಟ್ಟುವ ಕೆಲಸವನ್ನ ಮಾಡಬಹುದಾದದ್ದು ಹೇಗೆ ಅನ್ನೋದನ್ನ ಯೋಚನೆ ಮಾಡಬೇಕು ಅಂತ ನನಗೆ ಅನ್ನಿಸ್ತಾ ಇದೆ. ಇಷ್ಟು ನನ್ನ ಮಾತುಗಳನ್ನ ನಿಲ್ಲಿಸ್ಬೋದು ಅಂತ ಅನ್ನಿಸ್ತದೆ. ಸುಮ್ಮನೆ ಜನರಲ್ ಆಗಿ ನನಗಾದ ಕೆಲವು ಅನುಭವಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಟ್ಟಿದ್ದೇನೆ. ಮತ್ತೆ ನಾನು ಒಮ್ಮೆ ರಿಪೀಟ್ ಮಾಡೋದಾದ್ರೆ, ನನ್ನ ಭಾಷಣದ ಬಹಳ ಮುಖ್ಯವಾದ, ನನ್ನ ಮಾತಿನ ಬಹಳ ಮುಖ್ಯವಾದಂತಹ ಸಾರ ಏನು ಅಂತಂದ್ರೆ, 2-3 ಮಾತಿನಲ್ಲಿ, ಈ ಹೊತ್ತಿಗೂ ನಮ್ಮ ತಲೆಮಾರು ಬೇರೆ ಬೇರೆ ಭಾಷೆಗಳಿಂದ ಸಂಶೋಧನೆಯನ್ನು ತರಬೇಕು ಕನ್ನಡಕ್ಕೆ, ನಾಟಕಗಳನ್ನು ತರಬೇಕು, ಪ್ರಬಂಧ ಸಾಹಿತ್ಯವನ್ನ ಕನ್ನಡಕ್ಕೆ ತರಬೇಕು, ಹಾಗೇನೆ ವೈಚಾರಿಕ ಸಾಹಿತ್ಯವನ್ನ ಕನ್ನಡಕ್ಕೆ ತರಬೇಕು, ಆತ್ಮಚರಿತ್ರೆಗಳನ್ನ ಕನ್ನಡಕ್ಕೆ ತರಬೇಕು ಅನ್ನುವಂಥದ್ದು, ಮತ್ತು ನಮ್ಮ ಕಡೆಯಿಂದ ವಚನ ಮತ್ತು ತತ್ವಪದ ಸಾಹಿತ್ಯವನ್ನ ಬೇರೆ ಕಡೆಗೆ ಕೊಡಬೇಕು ಅನ್ನೋದು ನನ್ ಬಹಳ ಮುಖ್ಯವಾಗಿ ಯೋಚನೆ ಮಾಡ್ತಿರೋದು ಅಂತ ಹೇಳಿ ಈ ಉಪನ್ಯಾಸಕ್ಕೆ ನಾನು ಹೆಚ್ಚು ಆಯ್ತು ಮಾತಾಡಲು ಆನ್ಲೈನ್ ಭೈರಪ್ಪ, ಡಾಕ್ಟರ್ ಭೈರಪ್ಪನವರು ಬಹಳ ಪ್ರೀತಿಯಿಂದ ಸರ್ ನೀವು ಮಾತಾಡಿ ಅಂದಿದ್ದಕ್ಕೆ, ನಾನು ಒಂದು 6 ಪುಸ್ತಕಗಳನ್ನು, ಸೀರಿಯಸ್ ಆದ 2-3 ಶಾಸ್ತ್ರಕೃತಿಗಳನ್ನು ಮತ್ತು 4 ವೈಚಾರಿಕ ಕೃತಿಗಳನ್ನು ಕನ್ನಡಕ್ಕೆ, ಒಟ್ಟು 7 ಕೃತಿಗಳನ್ನು ಕನ್ನಡಕ್ಕೆ, ತೆಲುಗಿನಿಂದ ಕನ್ನಡಕ್ಕೆ ತಂದಿರೋ ಕಾರಣಕ್ಕೆ ಬಹುಶಃ ಆ ಮಿತ್ರ ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಾರೆ. ಹಾಗೆ ಕನ್ನಡ ವಿಭಾಗದ ಕ್ರಿಸ್ತು ಜಯಂತಿ ಕಾಲೇಜಿನ ಕನ್ನಡ ವಿಭಾಗದ ಎಲ್ಲ ಹಿರಿಯರಿಗೆ ಮತ್ತು ಗೆಳೆಯರಿಗೆ, ಪ್ರಾಚಾರ್ಯರಿಗೆ ಮತ್ತು
ಆಡಳಿತ ಮಂಡಳಿಗೆ ಮತ್ತು ಇಲ್ಲಿ ಕೇಳ್ತಾ ಇರುವ ಎಲ್ಲ ಹಿರಿಯ ಮತ್ತು ಗೆಳೆಯರಿಗೆ ನನ್ನ ನಮಸ್ಕಾರಗಳನ್ನು ಹೇಳ್ತೇನೆ. ಥ್ಯಾಂಕ್ ಯು. ಹಲೋ, ಕೇಳಿಸ್ತಾ ಇದೆ ಸರ್ ಸಾಕಷ್ಟು ನನ್ನ ಕೇಳ್ತಾ ಇದೆಯಾ? ಕೇಳುತ್ತಿದೆ ಸರ್, ಮಾತಾಡಿ. ನಮಸ್ತೆ. ಇಷ್ಟು ಹೊತ್ತು ಸುದೀರ್ಘವಾಗಿ ಭಾಷಾಂತರದ ಹೊಸ ತಲೆಮಾರು ವಿಷಯವನ್ನ ಕುರಿತು ಮಾತನಾಡಿದಂತಹ ಜಾಜಿ ದೇವೇಂದ್ರಪ್ಪನವರು ಹಲವಾರು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ವಿದ್ವತ್ ಪೂರ್ಣವಾದಂತಹ ಒಂದು ವಿಚಾರಗಳು ಅವರ ಮಾತುಗಳಲ್ಲಿ ಇತ್ತು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅವರು ಇಷ್ಟೊತ್ತು ಹೇಳಿದಂತಹ ವಿಚಾರಗಳನ್ನ ನೀವೆಲ್ಲರೂ ಕೂಡ ಕೇಳಿದ್ದೀರಾ. ಅದಕ್ಕೆ ಸಂಬಂಧಪಟ್ಟ ಏನಾದರೂ ಪ್ರಶ್ನೆಗಳು ಇದ್ದಲ್ಲಿ ಇನ್ಬಾಕ್ಸ್ ಚಾಟ್ ಬಾಕ್ಸ್ ಅಲ್ಲಿ ಕೇಳಿದ್ರೆ ಆ ಪ್ರಶ್ನೆಗಳಿಗೆ ಅವರು ರೆಸ್ಪಾನ್ಸ್ ಮಾಡ್ತಾರೆ ಅಂತ ಹೇಳ್ತಾ, ಏನಾದರೂ ಕ್ವಶನ್ಗಳು ಇತ್ತು ಅಂತಂದ್ರೆ ಅದನ್ನ ಚಾಟ್ ಬಾಕ್ಸ್ ಅಲ್ಲಿ ಹಂಚ್ಕೊಳ್ಳಿ. ಗೆಳೆಯ ನಮಸ್ಕಾರ, ದೇವೇಂದ್ರ ಸರ್. ಸರ್ ಮಾತಾಡಿ. ಸರ್, ನಮಸ್ತೆ ದೇವೇಂದ್ರ ಕೂಡ ನಮಸ್ತೆ ನಮಸ್ತೆ. ಸಣ್ಣ ಎರಡನೇ ನಮಸ್ಕಾರ ಮಾಡುವ ಸರ್. ಇಬ್ಬರು. ನಮಸ್ಕಾರ. ನಮಸ್ಕಾರ, ಚೆನ್ನಾಗಿ ಬಂತು. ನನ್ಗೆ ಒಂದ್ ಥ್ಯಾಂಕ್ ಯು. ಏನಂದ್ರೆ, ಇದು ಸಾದತ್ ಹಸನ್ ಮಾಂಟ ಉರ್ದುನಿಂದ ಒಂದೊಂದು ಆತ್ಮಕತೆ ಕನ್ನಡಕ್ಕೆ ಬಂದಿದ್ರು, ಇನ್ನು ಬಹಳ ಚೆನ್ನಾಗಿತ್ತು ಅಂತ ಅನ್ಸುತ್ತೆ. ಸರ್ ಕೇಳಿಸ್ಲಿಲ್ಲ. ಸಾದತ್ ಹಸನ್ ಮಾಂಟ ಅಂತ ಹೇಳಿ ಹೌದು ಬಹು ದೊಡ್ಡ ಲೇಖಕ, ಹೌದು ಭಾರತ ಮತ್ತು ಪಾಕಿಸ್ತಾನದ ಸಂದರ್ಭದಲ್ಲಿ ಹೌದು ಆತ್ಮಕಥೆಯನ್ನು ತನ್ನ ಬಯೋಗ್ರಫಿಯನ್ನು ಬರಿತಾನಲ್ಲ, ಅದು ಹಾ ಸ್ವಲ್ಪ ಕನ್ನಡದಲ್ಲಿ ಹೆಚ್ಚು ಸಿಗ್ತಾ ಇಲ್ಲ ಅಂತ ಕಾಣುತ್ತಲ್ಲ. ಹೌದು ಹೌದು ಸರ್, ಅದೇ ಕೊರತೆ ಈಗ ಮಾಡಬೇಕು. ಅದ್ರ ಬಗ್ಗೆ ಸ್ವಲ್ಪ ಹೇಳ್ಬೇಕಾಗಿತ್ತ ಅಂತ ಅನ್ಸುತ್ತೆ. ಆದ್ರೂ ಅಂದ್ರೆ ಸರ್ ಸ್ವಲ್ಪ ಅಲ್ಲ, ನಾನು ಸಮಗ್ರ ಈಗ ಉದಾಹರಣೆ ಜನಕಥೆಗಳು, ಅದರದ್ದು ಕೆಲವು ಅನುವಾದಗಳು ಬಂದಿದೆ. ಸಾದತ್ ಹಸನ್ ಮಂಟದ್ದು ಕೂಡ ಕೆಲವರು ಕನ್ನಡದಲ್ಲಿ ತಂದಿದ್ದಾರೆ. ಅಂದ್ರೆ ನಾನು ಎಲ್ಲ ಸಮಗ್ರ ಕವರ್ ಮಾಡಕ್ ಆಗಲ್ಲ ಸರ್, ಬಹಳ ವ್ಯಾಸ್ಟ್ ಅಲ್ಲ ಇದು. ನಾನು ಸ್ವಲ್ಪ ಕೆಲವು ನಾನು ಸಂಗತಿಗಳನ್ನು ಹೇಳಿದೆ. ಅಭಿನಂದನೆಗಳು ಸರ್. ಥ್ಯಾಂಕ್ ಯು ಸರ್. ಈಗ ಹಾಗೆ ಹೇಗೆ ನೋಡಿ, ಜನ ಕಥೆಗಳಿದೆಯಲ್ಲ, ಸುಮ್ಮನೆ ಜನಪ್ರಿಯವಾದ ಕೆಲವು ಕೊಡ್ತಾ ಇದ್ದಾರೆ ಕನ್ನಡಕ್ಕೆ ಹೊರತು, ಬಹಳ ಸೀರಿಯಸ್ ಆಗಿ ಜನ ಕಥೆಗಳಿದೆ ಅದನ್ನ ತರ್ತಾ ಇಲ್ಲ ಕನ್ನಡಕ್ಕೆ ಯಾರು. ಆತರ ಸಾದತ್ ಹಸನ್ ಮಂಟದ್ದು ಕೂಡ ಹಂಗೆ ಅದೇ. ಓಕೆ, ಥ್ಯಾಂಕ್ ಯು. ಫೀಡ್ಬ್ಯಾಕ್ ಫಾರ್ಮ್ ನ ಹಾಕಿದ್ದೀನಿ, ಸೊ ಆದಷ್ಟು ಬೇಗ ಫಿಲ್ ಮಾಡ್ಬೇಕಂತ ಕೇಳ್ಕೊತೀನಿ. ಆಗೋಯ್ತಾ? ಅದು ಆಯ್ತು, ಫೀಡ್ಬ್ಯಾಕ್ ಮಾಡ್ತೇನೆ.